ಆತ್ಮೀಯ ವಿದ್ಯಾರ್ಥಿಗಳಿಗೆ ಪ್ರಥಮ ಪಿಯುಸಿಯ ಇತಿಹಾಸದ ಪಾಠಕ್ಕೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಪ್ರಥಮ ಪಿಯುಸಿಯ ಇತಿಹಾಸದಲ್ಲಿ ಬರುವಂತಹ ಬಹಳ ಪ್ರಮುಖವಾದಂತಹ ಒಂದು ಅಧ್ಯಯನದ ವಿಷಯ ನಕ್ಷಾ ಕಾರ್ಯ. ಈ ನಕ್ಷಾ ಕಾರ್ಯವನ್ನು ನಾವು ಎರಡು ಭಾಗಗಳಲ್ಲಿ ಅಭ್ಯಾಸ ಮಾಡೋಣ. ಮೊದಲನೆಯ ಭಾಗದಲ್ಲಿ ನಕ್ಷಾ ಕಾರ್ಯಕ್ಕೆ ಸಂಬಂಧಪಟ್ಟಂತಹ ನಿಯಮಾವಳಿಗಳು ಹಾಗೂ ಸಂದೇಹಗಳನ್ನು ಪರಿಹರಿಸುವಂತಹ ಒಂದು ಪ್ರಯತ್ನ. ಮೊದಲ 10 ಸ್ಥಳಗಳು, ಆ 10 ಸ್ಥಳಗಳನ್ನು ಹೇಗೆ ಗುರುತಿಸುವುದು, ಎಲ್ಲಿ ಗುರುತಿಸುವುದು ಹಾಗೂ ಅವುಗಳ ಯಾವೆಲ್ಲ ಐತಿಹಾಸಿಕ ಮಹತ್ವಗಳನ್ನು ಬರೀಬಹುದು ಅನ್ನುವ ಚರ್ಚೆ ಮೊದಲನೆಯ ಭಾಗದಲ್ಲಿ. ಆದರೆ ಎರಡನೆಯ ಭಾಗದಲ್ಲಿ ಉಳಿದ 10 ಸ್ಥಳಗಳು ಹಾಗೂ ಆ 10 ಸ್ಥಳಗಳ ಐತಿಹಾಸಿಕ ಮಹತ್ವಗಳನ್ನು ತಿಳಿಕೊಳ್ಳುವುದರ ಜೊತೆಗೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದ ನಕ್ಷಾ ಕಾರ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ಬಿಡಿಸುವುದರೊಂದಿಗೆ ನಾವು ಈ ನಕ್ಷಾ ಕಾರ್ಯವನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಇಲ್ಲಿ ನಮಗೆ ಸಿಗಬಹುದಾದಂತಹ 10ಕ್ಕೆ 10 ಅಂಕಗಳನ್ನ ಗಳಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡೋಣ. ಪ್ರಥಮ ಪಿಯುಸಿಯ ಇತಿಹಾಸದ ಪಠ್ಯಪುಸ್ತಕದಲ್ಲಿ 20 ಸ್ಥಳಗಳನ್ನ ಕಲಿಕೆಗಾಗಿ ಕೊಟ್ಟಿದ್ದಾರೆ. ನಾವು ಆ 20 ಸ್ಥಳಗಳನ್ನ ಕಲಿಬೇಕು. ಆ 20 ಸ್ಥಳಗಳನ್ನ ಎಲ್ಲೆಲ್ಲಿ ಗುರುತಿಸಬೇಕು ಹಾಗೂ ಅವುಗಳ ಐತಿಹಾಸಿಕ ಮಹತ್ವ ಏನು ಇವುಗಳನ್ನ ನಾವು ಕಲಿತುಕೊಳ್ಬೇಕು. ಈ 20 ಸ್ಥಳಗಳಲ್ಲಿ 8 ಸ್ಥಳಗಳ ಬಗ್ಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ನಾವು ಬಿಡಿಸಬೇಕಾಗಿರೋದು 5 ಸ್ಥಳಗಳನ್ನ. ಹಾಗೂ ಈ 20 ಸ್ಥಳಗಳು ಪ್ರಪಂಚದ 4 ಖಂಡಗಳಲ್ಲಿ ಇರೋದನ್ನ ನಾವು ಗಮನಿಸ್ತೀವಿ. ಹಾಗಾಗಿ ನಾವು 4 ಖಂಡಗಳತ್ತ ವಿಶೇಷ ಗಮನವನ್ನ ಕೊಡಬೇಕು ಹಾಗೂ 17 ದೇಶಗಳನ್ನ ನಾವು ಸುತ್ತಾಡಬೇಕು. ಈ ವರ್ಷದ ನಮ್ಮ ಇತಿಹಾಸ ಹೇಗೆ ಅಂತಂದ್ರೆ, ನಾವು ಎಲ್ಲಾ ಖಂಡಗಳನ್ನ ಓಡಾಡ್ತೀವಿ, ಎಲ್ಲಾ ಖಂಡಗಳಲ್ಲಿ ಓಡಾಡ್ತೀವಿ, ಹಲವಾರು ದೇಶಗಳನ್ನ ಸುತ್ತಾಡ್ತೀವಿ. 17 ದೇಶಗಳಲ್ಲಿ ಸುತ್ತಾಡಿ 20 ಸ್ಥಳಗಳ ಪರಿಚಯವನ್ನ ಮಾಡಿಕೊಳ್ತೀವಿ ಹಾಗೂ ಪ್ರತಿಯೊಂದು ಸ್ಥಳದ ಎರಡೆರಡು ವಾಕ್ಯಗಳ ಐತಿಹಾಸಿಕ ಮಹತ್ವವನ್ನು ತಿಳ್ಕೊತೀವಿ. ಒಟ್ಟಾರೆ ನಿಶ್ಚಿತವಾಗಿ 10 ಅಂಕಗಳನ್ನು ಗಳಿಸ್ಕೊಳ್ತೀವಿ. ಹಾಗಾದ್ರೆ ನಿಯಮಾವಳಿಗಳನ್ನು ನೋಡೋಣ. ಏನಿದೆ ರೂಲ್ಸು ಅಂತ ನೋಡೋದಾದ್ರೆ, ಮೊದಲನೆಯ ಗಮನದಲ್ಲಿ ಇಟ್ಕೊಳ್ಬೇಕಾದಂತಹ ನಿಯಮ ಏನು ಅಂತಂದ್ರೆ, ಔಟ್ ಆಫ್ ದ ಗಿವನ್ 20 ಪ್ಲೇಸಸ್ ಎನಿ 8 ವಿಲ್ ಬಿ ಆಸ್ಕ್ಡ್. ನಾವಾಗಲೇ ನೋಡಿದೀವಿ 20 ಸ್ಥಳಗಳನ್ನ ಕೊಟ್ಟಿರ್ತಾರೆ, ಆ ಸ್ಥಳಗಳಲ್ಲಿ 8 ಏನು ಮಾಡ್ತಾರೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ಇದು ಮೊದಲನೆಯ ಸುಲಭವಾದಂತಹ ಸರಳವಾದಂತಹ ಒಂದು ನಿಯಮ. ಆಫ್ ವಿಚ್ ಸ್ಟೂಡೆಂಟ್ಸ್ ಹ್ಯಾವ್ ಟು ಮಾರ್ಕ್ 5 ಪ್ಲೇಸಸ್ ಆನ್ ದ ಔಟ್ಲೈನ್ ಮ್ಯಾಪ್ ಆಫ್ ದ ವರ್ಲ್ಡ್. ವಿದ್ಯಾರ್ಥಿಗಳೇನ್ ಮಾಡಬೇಕು ಅಂತಂದ್ರೆ, ಈ 8 ಸ್ಥಳಗಳನ್ನ ಏನು ಕೊಟ್ಟಿರ್ತಾರೆ ಆ ಸ್ಥಳಗಳಲ್ಲಿ ಸ್ಟೂಡೆಂಟ್ಸ್ ಹ್ಯಾವ್ ಟು ಮಾರ್ಕ್ 5 ಪ್ಲೇಸಸ್. 8 ಪ್ಲೇಸ್ಗಳನ್ನ ನಾವು ಗುರುತಿಸಬೇಕು ಅಂತಿಲ್ಲ, 5 ಸ್ಥಳಗಳನ್ನ ಗುರುತಿಸಬೇಕು. ಪ್ರಪಂಚದ ಬಾಹ್ಯರೇಖಾ ನಕ್ಷೆಯಲ್ಲಿ 5 ಸ್ಥಳಗಳನ್ನ ಗುರುತಿಸಬೇಕು ಹಾಗೂ ಬಾಹ್ಯರೇಖಾ ನಕ್ಷೆಯನ್ನ ನಮ್ಗೆ ಕೊಟ್ಟಿರ್ತಾರೆ. ಕೊಟ್ಟಿರುವಂತಹ ಅಥವಾ ಒದಗಿಸಿರುವಂತಹ ಬಾಹ್ಯರೇಖಾ ನಕ್ಷೆಯಲ್ಲಿ ನಾವು ಈ ಸ್ಥಳಗಳನ್ನ ಗುರುತಿಸಬೇಕಾಗತ್ತೆ. ಇದು ಆರಂಭದಲ್ಲಿ ನಮ್ಗೆ ಗೊತ್ತಿರಬೇಕಾದಂತಹ ನಿಯಮ. 5 ಸ್ಥಳಗಳನ್ನ ನಾವೇನು ಗುರುತಿಸಿರ್ತೀವಿ, ಆ 5 ಸ್ಥಳಗಳ ಐತಿಹಾಸಿಕ ಮಹತ್ವವನ್ನ 2 ವಾಕ್ಯಗಳಲ್ಲಿ ಬರೀಬೇಕು. ಇಲ್ಲಿ ನಿಮಗೆ 2 ಗೊಂದಲ ಆಗುತ್ತೆ. ನಾವು 8 ಸ್ಥಳಗಳನ್ನ ಗುರುತಿಸಬಹುದಾ, 8 ಸ್ಥಳಗಳ ಬಗ್ಗೆ ವಿವರಣೆಯನ್ನ ಬರೀಬಹುದಾ? ನೀವು 8 ಸ್ಥಳಗಳನ್ನ ಗುರುತಿಸಬಹುದು, ಆ 8 ಸ್ಥಳಗಳ ವಿವರಣೆಯನ್ನು ಬರೀಬಹುದು. ಆದರೆ ಅಂಕ ಸಿಗುವುದು 5 ಸ್ಥಳಗಳ ಸರಿಯಾದ ಗುರುತಿಸುವಿಕೆಗೆ ಮತ್ತು ಆ 5 ಸ್ಥಳಗಳ ಸರಿಯಾದ ಐತಿಹಾಸಿಕ ಮಹತ್ವವನ್ನ ಬರೆದದ್ದಕ್ಕೆ. ಕೆಲವೊಮ್ಮೆ ನಿಮ್ಗೆ ಯಾವುದೋ ಒಂದು ಸ್ಥಳದ ಬಗ್ಗೆ ಸ್ವಲ್ಪ ಸಂಶಯ ಇದ್ರೆ ಎಲ್ಲಾ ಸ್ಥಳಗಳನ್ನ ಗುರುತಿಸುವುದು ಒಳ್ಳೆಯದೆ ಅಂಕಗಳ ಗಳಿಕೆಯ ದೃಷ್ಟಿಯಿಂದ. ಸರಿಯಾದಂತಹ 5 ಸ್ಥಳಗಳು ನಿಮ್ಗೆ ಗೊತ್ತಿದೆ ಅಂತಾದ್ರೆ 5 ಸ್ಥಳಗಳನ್ನ ಗುರುತಿಸಬಹುದು. ಆದ್ರೆ ಒಂದು ನೆನಪಿಟ್ಕೊಳ್ಳಿ, ಯಾವ ಸ್ಥಳವನ್ನ ಗುರುತಿಸ್ತೀರೋ ಅದೇ ಸ್ಥಳದ ವಿವರಣೆಯನ್ನ ಬರೀಬೇಕು. ಗುರುತಿಸುವುದು ಒಂದು ಸ್ಥಳ, ವಿವರಣೆ ಬರೆಯುವುದು ಬೇರೆ ಯಾವುದೋ ಒಂದು ಸ್ಥಳದ ವಿವರಣೆ ಅಂತಾದ್ರೆ ಅಂಕಗಳು ನಿಮ್ಗೆ ಮೈನಸ್ ಆಗತ್ತೆ. ಹಾಗಾಗಿ ಯಾವ ಸ್ಥಳ ಗುರುತಿಸ್ತೀರೋ
ಅದೇ ಸ್ಥಳದ ವಿವರಣೆಯನ್ನ ಬರೀಬೇಕು. ಮುಂದಿನ ನಿಯಮಕ್ಕೆ ಬಂದ್ರೆ 5 ಮಾರ್ಕ್ಸ್ ಫಾರ್ ರೈಟಿಂಗ್ ದ ಹಿಸ್ಟಾರಿಕಲ್ ಇಂಪಾರ್ಟೆನ್ಸ್. 5 ಅಂಕ ಯಾತಕ್ಕೆ ಇರುತ್ತೆ? ನೀವು ಐತಿಹಾಸಿಕ ಮಹತ್ವಗಳನ್ನು ಬರೆದಕ್ಕೆ ಇರುತ್ತೆ. 5 ಮಾರ್ಕ್ಸ್ ಆಫ್ ರೈಟಿಂಗ್ ದ ಹಿಸ್ಟಾರಿಕಲ್ ಇಂಪಾರ್ಟೆನ್ಸ್ ಆಫ್ ಈಚ್ ಮಾರ್ಕ್ಡ್ ಪ್ಲೇಸ್ ಇನ್ 2 ಸೆಂಟೆನ್ಸಸ್. ಎರಡು ವಾಕ್ಯಗಳಲ್ಲಿ ನೀವೇನು ಬರೀತೀರಾ ಅದಕ್ಕೆ ಒಂದೊಂದು ಅಂಕ ಇರುತ್ತೆ, ಒಂದೊಂದು ಸ್ಥಳಕ್ಕೆ ಒಂದೊಂದು ಅಂಕ ಇರುತ್ತೆ. ಆಮೇಲೆ ಇನ್ನೊಂದು ಮಹತ್ವದ ಅಂಶ ಅಂದ್ರೆ ಸ್ಟೂಡೆಂಟ್ಸ್ ಶುಡ್ ರೈಟ್ ದ ಇಂಪಾರ್ಟೆನ್ಸ್ ಆಫ್ ದ ಪ್ಲೇಸಸ್ ಆಸ್ ಎಕ್ಸ್ಪ್ಲೈನ್ಡ್ ಇನ್ ದಿಸ್ ಬುಕ್. ಇನ್ ದಿಸ್ ಬುಕ್ ಮೀನ್ಸ್ ಫಸ್ಟ್ ಇಯರ್ ಹಿಸ್ಟ್ರಿ ಟೆಕ್ಸ್ಟ್ ಬುಕ್. ಪ್ರಥಮ ಪಿ ಯು ಸಿಯ ಇತಿಹಾಸದ ಪಠ್ಯಪುಸ್ತಕದಲ್ಲಿ ಆ 20 ಸ್ಥಳಗಳ ಬಗ್ಗೆ ಏನು ವಿವರಣೆ ಕೊಟ್ಟಿದ್ದಾರೆ, ಏನು ಐತಿಹಾಸಿಕ ಮಹತ್ವಗಳನ್ನ ಕೊಟ್ಟಿದ್ದಾರೆ ಅದನ್ನೇ ಬರೀಬೇಕು. ಜನರಲ್ ಆಗಿ ಬರೀಬಾರ್ದು. ಇದು ನಮ್ಮ ಗಮನದಲ್ಲಿರಬೇಕಾದ ಮತ್ತೊಂದು ಅಂಶ. ಪಠ್ಯದಲ್ಲಿ ಕೊಟ್ಟಿರುವಂತಹ ಐತಿಹಾಸಿಕ ಮಹತ್ವವನ್ನೇ ಬರೀಬೇಕು. ಜೊತೆಯಲ್ಲಿ 5 ಮಾರ್ಕ್ಸ್ ಫಾರ್ ರೈಟಿಂಗ್ ಅಂಡ್ ಅನದರ್ 5 ಮಾರ್ಕ್ಸ್ ವಿಲ್ ಬಿ ಅವಾರ್ಡೆಡ್ ಫಾರ್ ಮಾರ್ಕಿಂಗ್ ದ ಪ್ಲೇಸಸ್ ಕರೆಕ್ಟ್ಲಿ. ಗುರುತಿಸಿದ್ದಕ್ಕೆ ಒಂದು ಅಂಕ ಹಾಗೂ ಐತಿಹಾಸಿಕ ಮಹತ್ವವನ್ನ ಬರೆದದ್ದಕ್ಕೆ ಒಂದು ಅಂಕ. ಹೀಗೆ ಅಂಕಗಳ ವಿಂಗಡಣೆ ಇರುತ್ತೆ. ಎರಡೂ ಸರಿ ಇರಬೇಕು. ನೀವು ಗುರುತಿಸಿದ್ದು ಸರಿ ಇರಬೇಕು, ಐತಿಹಾಸಿಕ ಮಹತ್ವ ಬರೆದದ್ದು ಸರಿ ಇರಬೇಕು. ಆಗ ನಿಮ್ಗೆ ಪೂರ್ಣ ಅಂಕಗಳು ಸಿಗತ್ತೆ. ಮತ್ತೊಂದು ಬಹಳ ಮಹತ್ವದ ಅಂಶ ಅಂತಂದ್ರೆ ಆನ್ ಅಲ್ಟರ್ನೇಟಿವ್ ಎಸೆ ಟೈಪ್ ಕ್ವಶನ್ಸ್ ಕ್ಯಾರಿಯಿಂಗ್ 10 ಮಾರ್ಕ್ಸ್ ವಿಲ್ ಬಿ ಆಸ್ಕ್ಡ್ ಫಾರ್ ವಿಸುವಲಿ ಚಾಲೆಂಜ್ಡ್ ಸ್ಟೂಡೆಂಟ್ಸ್. ಕೆಲವು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿರ್ತಾರೆ, ಅವರಿಗೆ ಈ ಭೂಪಟದ ಪ್ರಶ್ನೆಯ ಬದಲಾಗಿ ಬೇರೆ ಒಂದು 10 ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗಾಗಿ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಭೂಪಟದ ಪ್ರಶ್ನೆ ಅನ್ವಯ ಆಗಲ್ಲ. ಇದರ ಬದಲಿಗೆ ಯಾವುದಾದ್ರೂ ಒಂದು ಪಠ್ಯಪುಸ್ತಕದ ಯಾವುದಾದ್ರೂ ಒಂದು ಪಾಠದ 10 ಅಂಕದ ಪ್ರಶ್ನೆಯನ್ನ ಅವರಿಗೆ ಕೇಳಿರ್ತಾರೆ. ಉಳಿದ ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ ಅನ್ವಯ ಆಗತ್ತೆ. ಆ ನಂತರದಲ್ಲಿ ಇದು ಕ್ವಶನ್ ಪೇಪರ್ ಅನ್ನ ತೆಗೆಯುವವರಿಗೆ ಇದ್ದ ನಿಯಮ, ಆದರೂ ನಮಗೆ ಇಂಡೈರೆಕ್ಟ್ ಆಗಿ ಹೇಳುತ್ತೆ ಈ ತರ ಇರುತ್ತೆ ಅಂತ. ಪೇಪರ್ ಸೆಟರ್ಸ್ ಶುಡ್ ನಾಟ್ ಆಸ್ಕ್ ಮೋರ್ ದೆನ್ 3 ಪ್ಲೇಸಸ್ ಫ್ರಾಮ್ ಎ ಕಾಂಟಿನೆಂಟ್. ಪೇಪರ್ ಸೆಟರ್ಸ್ ಶುಡ್ ನಾಟ್ ಆಸ್ಕ್ ಮೋರ್ ದೆನ್ 3 ಪ್ಲೇಸಸ್ ಫ್ರಾಮ್ ಎ ಕಾಂಟಿನೆಂಟ್. ಒಂದು ಖಂಡದಿಂದ 3ಕ್ಕಿಂತ ಹೆಚ್ಚು ಸ್ಥಳಗಳನ್ನ ಪ್ರಶ್ನೆ ಪತ್ರಿಕೆ ತೆಗೆಯುವವರು ತೆಗಿಬಾರ್ದು. ಹೆಚ್ಚು ಅಂದ್ರೆ ಒಂದು ಖಂಡದಿಂದ 3 ಸ್ಥಳಗಳನ್ನ ಮಾತ್ರ ಕೇಳಬಹುದು. ಹಾಗಾಗಿ ಒಂದು ಖಂಡದಿಂದ ಹೆಚ್ಚು ಅಂದ್ರೆ 3 ಸ್ಥಳಗಳನ್ನ ಮಾತ್ರ ಕೇಳ್ತಾರೆ. ಇದು ಒಂದು ಗಮನದಲ್ಲಿರಬೇಕಾದಂತಹ ಅಂಶ. ಆ ನಂತರದ ನಿಯಮಾವಳಿಗಳಿಗೆ ಬಂದ್ರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಕಷ್ಟು ಅಂತರ ಇರುವ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ತೆಗಿಬೇಕು. ದ ಪ್ಲೇಸಸ್ ಶುಡ್ ಹ್ಯಾವ್ ಮಿನಿಮಮ್ ಡಿಸ್ಟೆನ್ಸ್ ಬಿಟ್ವೀನ್ ದೆಮ್ ಸೋ ದಟ್ ದೇ ಕ್ಯಾನ್ ಬಿ ಈಸಿಲಿ ಐಡೆಂಟಿಫೈಡ್. ಸ್ವಲ್ಪ ದೂರ ಇರುವಂತಹ ಪ್ರದೇಶಗಳನ್ನ ತೆಗೆದ್ರೆ ಸುಲಭವಾಗಿ ವಿದ್ಯಾರ್ಥಿಗಳು ಅದನ್ನ ಬಿಡಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಎರಡು ಸ್ಥಳಗಳ ನಡುವೆ ಸಾಕಷ್ಟು ಅಂತರ ಇರುವ ಹಾಗೆ ಕೂಡ ನೋಡ್ಕೊಳ್ಬೇಕು. ಮತ್ತೊಂದು ಪ್ರಮುಖವಾದಂತಹ ಅಂಶ ಅಂದ್ರೆ ಒಂದು ರಾಷ್ಟ್ರದಿಂದ 2 ಸ್ಥಳಗಳನ್ನ ಕೇಳಬಾರ್ದು. ಒಂದು ರಾಷ್ಟ್ರದಿಂದ ಒಂದೇ ಸ್ಥಳವನ್ನ ಕೇಳಬೇಕು. 2 ಪ್ಲೇಸಸ್ ಫ್ರಾಮ್ ದ ಸೇಮ್ ಕಂಟ್ರಿ ಶುಡ್ ನಾಟ್ ಬಿ ಆಸ್ಕ್ಡ್. ಹಾಗಾಗಿ ಒಂದು ಸ್ಥಳದಿಂದ ಎರಡೆರಡು ಸ್ಥಳಗಳನ್ನು, ಒಂದು ದೇಶದಿಂದ ಎರಡೆರಡು ಸ್ಥಳಗಳನ್ನ ಕೇಳೋ ಹಾಗಿಲ್ಲ, ಒಂದು ದೇಶದಿಂದ ಒಂದು ಸ್ಥಳವನ್ನ ಮಾತ್ರ ಕೇಳಬಹುದು. ಹೀಗೆ ಈ ಎಲ್ಲ ನಿಯಮಾವಳಿಗಳು ಬಹುಶಃ ನಿಮ್ಮ ಹಲವಾರು ಗೊಂದಲಗಳಿಗೆ ಪೂರ್ಣ ವಿರಾಮವನ್ನ ಇಡುತ್ತೆ ಅಂತ ಭಾವಿಸ್ಕೊಳ್ತೀನಿ. ಹಾಗೂ ನಾವೀಗ ಯಾವ ಖಂಡಗಳ ಕಡೆಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನುವ ವಿಷಯಕ್ಕೆ ಬರೋಣ. ನಮ್ಗೆಲ್ಲ ಗೊತ್ತು 7 ಖಂಡಗಳಿದ್ದಾವೆ, ಅದರಲ್ಲಿ 4 ಖಂಡಗಳಿಂದ ಪ್ರಶ್ನೆ ಬರುತ್ತೆ ಅಂತ ನಾನು ಈಗಾಗಲೇ ನಿಮ್ಗೆ ಹೇಳಿದ್ದೀನಿ. ಹಾಗಾಗಿ ಯಾವೆಲ್ಲ ಖಂಡಗಳಿಂದ ಪ್ರಶ್ನೆಗಳು ಬರಬಹುದು ಅನ್ನೋದನ್ನ ನೋಡುವಾಗ ನಾವು ವಿಶೇಷವಾಗಿ ಗಮನಿಸಬೇಕಾದಂತಹ ಅಂಶ ಅಂತಂದ್ರೆ ದಕ್ಷಿಣ ಅಮೆರಿಕ ಖಂಡದಿಂದ ಯಾವುದೇ ಸ್ಥಳಗಳನ್ನ ಕೇಳುವುದಿಲ್ಲ. ದಕ್ಷಿಣ ಅಮೆರಿಕ ಖಂಡದಿಂದ ಯಾವ ಸ್ಥಳ ಬರಲ್ಲ. ಅಂಟಾರ್ಟಿಕಾದಿಂದ ಯಾವುದೇ ಸ್ಥಳಗಳು ಬರಲ್ಲ. ಹಾಗೂ
ಆಸ್ಟ್ರೇಲಿಯಾದಿಂದ ಕೂಡ ಯಾವುದೇ ಸ್ಥಳ ಬರಲ್ಲ. ಅಲ್ಲಿಗೆ ದಕ್ಷಿಣ ಅಮೆರಿಕಾ, ಅಂಟಾರ್ಟಿಕಾ, ಆಸ್ಟ್ರೇಲಿಯಾ ಈ ಖಂಡಗಳ ಕಡೆಗೆ ನಾವು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅದರಲ್ಲೂ ವಿಶೇಷವಾಗಿ ತುಂಬಾನೇ ಗಮನವಿಟ್ಟು ನೋಡ್ಕೊಳ್ಬೇಕಾದ ವಿಷಯ ಏನು ಅಂತ ಕೇಳಿದ್ರೆ, ಸೌತ್ ಅಮೆರಿಕಾ, ಗಮನಿಸಿ, ದಕ್ಷಿಣ ಅಮೆರಿಕಾ ಮತ್ತು ಆಫ್ರಿಕಾ ಖಂಡಗಳ ನಡುವೆ ಹೋಲಿಕೆ ಇದೆ. ಹಾಗಾಗಿ ಅನೇಕ ಸಂದರ್ಭದಲ್ಲಿ ಆಫ್ರಿಕಾ ಖಂಡದಲ್ಲಿ ಬಿಡಿಸಬೇಕಾಗಿದ್ದನ್ನ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ದಕ್ಷಿಣ ಅಮೆರಿಕಾದಲ್ಲಿ ಬಿಡಿಸ್ಬಿಡ್ತಾರೆ. ಹಾಗಾಗಿ ಫಸ್ಟ್ ನೀವು ತಲೆಯಲ್ಲಿ ತುಂಬಿಕೊಳ್ಳಬೇಕು, ಸೌತ್ ಅಮೆರಿಕಾ, ಈ ದಕ್ಷಿಣ ಅಮೆರಿಕಾ ಖಂಡದಿಂದ ಯಾವ ಸ್ಥಳನೂ ಬಿಡಿಸ್ಲಿಕ್ಕಿಲ್ಲ. ಹಾಗಾಗಿ ಇವುಗಳ ಕಡೆಗೆ ನಾವು ಲಕ್ಷ್ಯ ಹಾಕೋದು ಬೇಡ. ಇದು ದಕ್ಷಿಣ ಅಮೆರಿಕಾ, ಇದು ಆಫ್ರಿಕಾ, ಈ ವ್ಯತ್ಯಾಸವನ್ನ ನಾವು ಮೊದಲು ಕಲ್ತಿಟ್ಕೊಳ್ಬೇಕು. ಹಾಗಾದ್ರೆ ನಾರ್ತ್ ಅಮೆರಿಕಾದಿಂದ ಎಷ್ಟು ಪ್ರದೇಶಗಳು ಬರುತ್ತೆ ಅಂತ ನೋಡೋದ್ರೆ, ನಾರ್ತ್ ಅಮೆರಿಕಾದಿಂದ ಒಂದು ಸ್ಥಳ ಬರುತ್ತೆ, ಆಫ್ರಿಕಾದಿಂದ ಎರಡು ಸ್ಥಳ ಬರುತ್ತೆ, ಏಷ್ಯಾದಿಂದ ಏಳು ಸ್ಥಳಗಳು ಬರುತ್ತೆ, ಹಾಗೂ ಯುರೋಪಿಂದ ಹತ್ತು ಸ್ಥಳಗಳು ಬರುತ್ತೆ. ಹಾಗಾಗಿ ನಾವು ಕಾನ್ಸಂಟ್ರೇಷನ್ ಮಾಡಬೇಕಾದ ಖಂಡಗಳು ನಾಲ್ಕು. ನಾರ್ತ್ ಅಮೆರಿಕಾದಿಂದ ಒಂದೇ ಒಂದು ಸ್ಥಳ ಬರುತ್ತೆ, ಆಫ್ರಿಕಾದಿಂದ ಎರಡು ಸ್ಥಳ ಬರುತ್ತೆ, ಅಲ್ಲಿಗೆ ಎರಡು ಖಂಡಗಳಿಂದ ಮೂರು ಸ್ಥಳಗಳು ಬರುತ್ತೆ, ಏಷ್ಯಾದಿಂದ ಏಳು, ಹಾಗೂ ಯುರೋಪಿಂದ ಹತ್ತು ಸ್ಥಳಗಳು ಬರುತ್ತೆ. ಇವುಗಳ ಬಗ್ಗೆ ಕೂಡ ನಾವು ನಮ್ಮ ಗಮನವನ್ನ ಇಟ್ಕೊಂಡಿರಬೇಕು. ಮುಂದುವರೆದು ನಾವೀಗ ಒಂದೊಂದೇ ಸ್ಥಳಗಳನ್ನ ಗುರುತಿಸುವ ಪ್ರಯತ್ನ ಮಾಡೋಣ. ಮೊದಲು ನಾವು ದೇಶಗಳನ್ನ ಪರಿಚಯ ಮಾಡಿಕೊಳ್ಳೋಣ, ಆ ನಂತರ ಆ ದೇಶದಲ್ಲಿ ಯಾವ ಸ್ಥಳವನ್ನ ಗುರುತಿಸಬೇಕು ಅಂತ ನಾವು ಗಮನವನ್ನ ಹರಿಸ್ತಾ ಹೋಗೋಣ. ಮೊದಲನೇದಾಗಿ ನಾವು ಪರಿಚಯ ಮಾಡಿಕೊಳ್ತಾ ಇರುವಂತಹ ದೇಶ ಯಾವುದು ಅಂತ ಕೇಳಿದ್ರೆ ಅದು ಈಜಿಪ್ಟ್ ದೇಶ. ನಾವು ಈಜಿಪ್ಟ್ ದೇಶವನ್ನ ಪರಿಚಯ ಮಾಡ್ಕೊಳ್ತಾ ಇದ್ದೀವಿ. ಈ ಈಜಿಪ್ಟ್ ದೇಶವನ್ನ ಪರಿಚಯ ಮಾಡಿಕೊಳ್ಳುವಾಗ ಈಜಿಪ್ಟ್ ನಲ್ಲಿ ನಮ್ಗೆ ಯಾವುದೋ ಒಂದು ಪ್ರದೇಶವನ್ನ ಗುರುತಿಸ್ಲಿಕ್ಕಿದೆ. ಈಜಿಪ್ಟ್ ನಲ್ಲಿ ಒಂದು ಪ್ರದೇಶ ಗುರುತಿಸ್ಲಿಕ್ಕಿದೆ, ಅದು ಉತ್ತರ ಈಜಿಪ್ಟ್ ನ ಭಾಗದಲ್ಲಿ. ಅದು ಯಾವುದು ಅನ್ನೋದನ್ನ ನಂತರದಲ್ಲಿ ನಾವು ನೋಡೋಣ. ಅಲ್ಲಿಗೆ ಒಂದು ದೇಶ ಪರಿಚಯ ಆಯ್ತು, 17 ದೇಶ ಪರಿಚಯ ಮಾಡ್ಕೊಳ್ಬೇಕು. ಒಂದು ದೇಶ ಪರಿಚಯ ಆಗಿದೆ ನಮ್ಗೆ. ಪರಿಚಯ ಆದಂತಹ ದೇಶ ಯಾವ್ದು ಹೇಳಿ? ಈಜಿಪ್ಟ್ ದೇಶ ಪರಿಚಯ ಆಗಿದೆ. ಇಲ್ಲಿ ಏನೋ ಒಂದು ಸ್ಥಳವನ್ನ ನಾವು ಬಿಡಿಸ್ಲಿಕ್ಕಿದೆ ಉತ್ತರ ಈಜಿಪ್ಟ್ ನಲ್ಲಿ. ಎರಡನೆಯ ದೇಶ ನಾವು ಪರಿಚಯ ಮಾಡ್ಕೊಳ್ಲಿಕ್ಕಿರೋದು ಆಫ್ರಿಕಾದ ದಕ್ಷಿಣ ಭಾಗದಲ್ಲಿ ದಕ್ಷಿಣ ಆಫ್ರಿಕಾ ದೇಶವನ್ನ. ಒಂದು ಉತ್ತರದಲ್ಲಿ ಈಜಿಪ್ಟ್ ಅನ್ನ ನಾವು ಪರಿಚಯ ಮಾಡ್ಕೊಳ್ತೀವಿ, ಇನ್ನೊಂದು ದಕ್ಷಿಣದಲ್ಲಿ ಪರಿಚಯ ಮಾಡ್ಕೊಳ್ತಾ ಇರುವಂತಹ ದೇಶ ಯಾವುದು ಅಂತ ಕೇಳಿದ್ರೆ ದಕ್ಷಿಣ ಆಫ್ರಿಕಾ. ಅಲ್ಲಿ ಒಂದು ಪ್ರದೇಶವನ್ನ ಬಿಡಿಸ್ಲಿಕ್ಕಿದೆ. ಅಲ್ಲಿಗೆ ನಮ್ಮ ಪೂರ್ಣ ಗಮನ ಇರುದು ಆಫ್ರಿಕಾ ಖಂಡದಲ್ಲಿ ಎರಡು ಸ್ಥಳಗಳು, ಉತ್ತರ ಆಫ್ರಿಕಾದಲ್ಲಿ ಒಂದು, ದಕ್ಷಿಣ ಆಫ್ರಿಕಾದಲ್ಲಿ ಇನ್ನೊಂದು. ಹಾಗಾದ್ರೆ ಯಾವ ಸ್ಥಳಗಳು ಅದನ್ನು ನಾವು ನೋಡೋದಾದ್ರೆ, ಪ್ರಪಂಚದ ನಕ್ಷೆಯಲ್ಲಿ ನಾವು ಎಲ್ಲಿ ಬಿಡಿಸಬೇಕು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕು. ಎಲ್ಲಾ ವಿದ್ಯಾರ್ಥಿಗಳು ಈ ರೀತಿಯ ಒಂದು ಪ್ರಪಂಚದ ನಕ್ಷೆಯನ್ನ ನಿಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು, ಹಾಗೂ ಅದರ ಒಂದು ಜೆರಾಕ್ಸ್ ಕಾಪಿಯನ್ನ ತಗೊಂಡು ಅಲ್ಲಿ ನೀವು ಮಾರ್ಕ್ ಮಾಡ್ಕೊಳ್ಬೇಕು. ಸದ್ಯ ನಿಮ್ಮ ಹತ್ರ ಪ್ರಪಂಚದ ನಕ್ಷೆಯ ಒಂದು ಜೆರಾಕ್ಸ್ ಕಾಪಿ ಇಲ್ಲದೆ ಇದ್ರೆ ಅದನ್ನ ಇಟ್ಕೊಳ್ಳಿ, ಮತ್ತೊಂದ್ಸಲ ಈ ಪಾಠವನ್ನ ನೋಡಿ. ಆಗ ಏನ್ ಮಾಡ್ಬೇಕು ಹೇಳಿ, ಪಾಠವನ್ನ ನೋಡ್ತಾ ನಿಮ್ಮ ಕೈಯಲ್ಲಿರುವ ಪ್ರಪಂಚದ ನಕ್ಷೆಯಲ್ಲಿ ಗುರುತು ಮಾಡ್ಕೊಳ್ಬೇಕು ಮತ್ತು ಎರಡೆರಡು ವಾಕ್ಯಗಳನ್ನ ಬರ್ಕೊಳ್ಬೇಕು. ಹಾಗೆ ಮಾಡಿದ್ರೆ ಮಾತ್ರ ನಿಮ್ಗೆ 10ಕ್ಕೆ 10 ಅಂಕ ಸಿಗೋದಕ್ಕೆ ಸಾಧ್ಯ. ಈಗ ಒಂದ್ಸಲ ಏನ್ ಮಾಡಿ ನೋಡ್ಕೊಳ್ಳಿ, ಇನ್ನೊಂದ್ಸಲ ನೋಡುವಾಗ ನೀವು ಪ್ರಪಂಚದ ನಕ್ಷೆಯಲ್ಲಿ ಆಯಾ ಸ್ಥಳಗಳನ್ನ ಗುರುತು ಮಾಡ್ಕೊಳ್ಬೇಕು, ಪೆನ್ಸಿಲ್ ಅಲ್ಲಿ ಗುರುತು ಮಾಡ್ಕೊಳ್ಳಿ. ಆ ನಂತರ ಎರಡೆರಡು ವಾಕ್ಯಗಳನ್ನ ಕೂಡ ಬರ್ಕೊಳ್ಳಿ. ನಾವು ಮೊದಲನೆಯ ಸ್ಥಳಕ್ಕೆ ಬರೋಣ. ಮೊದಲನೆಯ ಸ್ಥಳ ನಾವು ಬಿಡಿಸ್ಲಿಕ್ಕಿರೋದು ಕೇಪ್ ಆಫ್ ಗುಡ್ ಹೋಪ್ ಅನ್ನ. ಕೇಪ್ ಆಫ್ ಗುಡ್ ಹೋಪ್ ಅನ್ನ ನಾವು ಬಿಡಿಸ್ಲಿಕ್ಕಿದೀವಿ. ನಿಮ್ಗೆ ಒಂದು ಐಡಿಯಾ ಇದೆ, ಇದು ಆಫ್ರಿಕಾದಲ್ಲಿದೆ, ಆಫ್ರಿಕಾ ಖಂಡದಲ್ಲಿದೆ. ಇನ್ನೂ ಒಂದು ಸ್ಥಳವನ್ನ ನಾವು ಆಫ್ರಿಕಾದಲ್ಲಿ ಗುರುತಿಸ್ತೀವಿ. ನೋಡಿ, ಕೇಪ್ ಆಫ್ ಗುಡ್ ಹೋಪ್ ಅನ್ನ ನಾವು ಬಿಡಿಸೋದಕ್ಕೆ ಕಲ್ತ್ಕೊಂಡಿದೀವಿ. ಸರಿಯಾಗಿ ಇದನ್ನ ಬಿಡಿಸ್ಕೊಳ್ಳಿ ಅಂತ ನಾನು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ. ಆಫ್ರಿಕಾ ಖಂಡದ ದಕ್ಷಿಣ ಭಾಗದಲ್ಲಿ ನಾವು ನೋಡಿದೀವಿ ಆಗ್ಲೇ ಯಾವ ದೇಶ ಅಂತ ಗೊತ್ತು ನಮ್ಗೆ. ದಕ್ಷಿಣ ಆಫ್ರಿಕಾ ದೇಶದಲ್ಲಿ ಮೊದಲನೆಯ ಸ್ಥಳವನ್ನ ನಾವು ಬಿಡಿಸೋದಕ್ಕೆ ಕಲ್ತ್ಕೊಂಡಿದೀವಿ. ಮೊದಲನೆಯ ಸ್ಥಳ ಕೇಪ್ ಆಫ್ ಗುಡ್ ಹೋಪ್. ಕೇಪ್ ಆಫ್ ಗುಡ್ ಹೋಪ್ ಇರೋದು ದಕ್ಷಿಣ ಆಫ್ರಿಕಾದಲ್ಲಿ, ಆಫ್ರಿಕಾದ ದಕ್ಷಿಣದ ತುದಿಯಲ್ಲಿ ನಾವು ಕೇಪ್ ಆಫ್ ಗುಡ್ ಹೋಪ್ ಅನ್ನ ಬಿಡಿಸ್ಕೊಳ್ತೀವಿ. ಎರಡನೆಯ ಸ್ಥಳಕ್ಕೆ ಬಂದ್ರೆ ಆಫ್ರಿಕಾದಲ್ಲಿ ಇನ್ನೊಂದು ಪ್ರದೇಶ ಅಲೆಕ್ಸಾಂಡ್ರಿಯಾ.
ಇರೋದೇ ಎರಡು, ಒಂದು ದಕ್ಷಿಣದಲ್ಲಿ ಇನ್ನೊಂದು ಉತ್ತರದಲ್ಲಿ. ಹಾಗಾಗಿ ನಿಮಗೆ ಗೊತ್ತಿದೆ ಅಲೆಕ್ಸಾಂಡ್ರಿಯಾ ಈಗ ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿದೆ ಹಾಗೂ ಆಫ್ರಿಕಾದ ಯಾವ ಭಾಗದಲ್ಲಿದೆ. ಖಂಡಿತ ನಿಮಗೆ ಗೊತ್ತಾಗಿದೆ, ಆಫ್ರಿಕಾದ ಉತ್ತರ ಭಾಗದಲ್ಲಿ ಹಾಗೂ ದೇಶ ಯಾವ್ದು ಹೇಳಿ, ಈಜಿಪ್ಟ್ ಅಲ್ಲಿ ಇರುವಂತಹ ಸ್ಥಳ. ಅದೇ ನಾವು ಇಲ್ಲಿ ಕಲಿತಾ ಇರುವಂತಹ ಎರಡನೆಯ ಸ್ಥಳ ಅಲೆಕ್ಸಾಂಡ್ರಿಯಾ. ಅಲ್ಲಿಗೆ ಎರಡು ಸ್ಥಳಗಳನ್ನ ಬಿಡಿಸೋದಕ್ಕೆ ನೀವು ಶಕ್ತರಾಗಿದ್ದೀರಿ, ಬಿಡಿಸ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ. ಮೊದಲನೇದಾಗಿ ನಾವು ಬಿಡಿಸ್ಕೊಂಡಿದ್ದು ಕೇಪ್ ಆಫ್ ಗುಡ್ ಹೋಪ್, ಆ ನಂತರ ಬಿಡಿಸ್ಕೊಂಡಿದ್ದು ಅಲೆಕ್ಸಾಂಡ್ರಿಯಾ. ಈ ಎರಡು ಸ್ಥಳಗಳನ್ನ ಬಿಡಿಸ್ಕೊಂಡು ಆದ್ಮೇಲೆ ನಾವು ಈ ಎರಡು ಸ್ಥಳಗಳ ಐತಿಹಾಸಿಕ ಮಹತ್ವವನ್ನ ಬರ್ಕೊಳ್ಬೇಕು, ತಿಳ್ಕೊಳ್ಬೇಕು, ಆ ಕಡೆಗೆ ಹೋಗೋಣ. ಮೊದಲನೇದಾಗಿ ಕೇಪ್ ಆಫ್ ಗುಡ್ ಹೋಪ್. ಈ ಕೇಪ್ ಆಫ್ ಗುಡ್ ಹೋಪ್ ಎಲ್ಲಿದೆ ನಮ್ಗೆ ಗೊತ್ತಿದೆ, ಎಲ್ಲಿ ಇದೆ ಅಂತ ನಾವು ಆರಾಮಾಗಿ ಬರ್ಕೊಂಡು ಹೋಗ್ಬಿಟ್ಟು ನಮ್ಗೊಂದು ಅರ್ಧ ಅಂಕ ಸಿಗತ್ತೆ, ಒಂದು ಐತಿಹಾಸಿಕ ಮಹತ್ವ ಆಗತ್ತೆ. ಕೇಪ್ ಆಫ್ ಗುಡ್ ಹೋಪ್ ಎಲ್ಲಿದೆ ಅಂತ ಕೇಳಿದ್ರೆ ಇದು ದಕ್ಷಿಣ ಆಫ್ರಿಕಾದಲ್ಲಿದೆ ಅಲ್ವಾ. ಕೇಪ್ ಆಫ್ ಗುಡ್ ಹೋಪ್ ದಕ್ಷಿಣ ಆಫ್ರಿಕಾದಲ್ಲಿದೆ, ಇಟ್ ಈಸ್ ಇನ್ ಸೌತ್ ಆಫ್ರಿಕಾ. ಅಲ್ಲಿಗೆ ಒಂದು ಅರ್ಧ ಮಾರ್ಕ್ಸ್ ಸಿಕ್ತು ನಮ್ಗೆ, ಒಂದೂವರೆ ಮಾರ್ಕ್ಸ್ ಆಯ್ತು, ಇನ್ನೂ ಅರ್ಧ ಮಾರ್ಕ್ಸ್ ಬೇಕು. ಭೌಗೋಳಿಕ ಅನ್ವೇಷಣೆಯ ಸಂದರ್ಭದಲ್ಲಿ ಬಾರ್ತಲೋಮಿಯಾ ಡಯಾಸ್ ಅನ್ನುವಂತಹ ಪೋರ್ಚುಗೀಸ್ ನಾವಿಕ ಏನ್ ಮಾಡ್ತಾನೆ, ಆತ ಪೋರ್ಚುಗಲ್ನ ಲಿಸ್ಬನ್ನಿಂದ ಹೊರಟು ಈ ಆಫ್ರಿಕಾದ ದಕ್ಷಿಣದ ತುದಿಗೆ ಬರ್ತಾನೆ. ಅಲ್ಲಿ ತುಂಬಾ ಬಿರುಗಾಳಿ ಬೀಸೋದಕ್ಕೆ ಶುರುವಾಗತ್ತೆ, ಅವನ ಪ್ರಯಾಣ ಅಲ್ಲಿಗೆ ನಿಂತು ಹೋಗತ್ತೆ. ಹಾಗಾಗಿ ಆ ಬಾರ್ತಲೋಮಿಯಾ ಡಯಾಸ್ ಏನ್ ಮಾಡ್ತಾನೆ, ಈ ಭೂಶಿರವನ್ನ ಕೇಪ್ ಆಫ್ ಸ್ಟಾರ್ಮ್ಸ್ ಅಥವಾ ಬಿರುಗಾಳಿಯ ಭೂಶಿರ ಅಂತ ಕರೀತಾನೆ. ಇದನ್ನ ನಾವು ಎರಡನೆಯ ಸೆಂಟೆನ್ಸ್ ಆಗಿ ಇಟ್ಕೊಳ್ಬೇಕು, ಬಾರ್ತಲೋಮಿಯಾ ಡಯಾಸ್ ಇದನ್ನ ಬಿರುಗಾಳಿಯ ಭೂಶಿರ ಎಂದು ಕರೆದ. ಪೋರ್ಚುಗಲ್ ಎಕ್ಸ್ಪ್ಲೋರರ್ ಬಾರ್ತಲೋಮಿಯಾ ಡಯಾಸ್ ಕಾಲ್ಡ್ ಇಟ್ ಆಸ್ ಕೇಪ್ ಆಫ್ ಸ್ಟಾರ್ಮ್ಸ್. ಕೇಪ್ ಆಫ್ ಸ್ಟಾರ್ಮ್ಸ್ ಅಂತ ಇದನ್ನ ಆತ ಕರೀತಾನೆ, ದಕ್ಷಿಣ ಆಫ್ರಿಕಾದ ತುದಿಯಲ್ಲಿರುವಂತಹ ಪ್ರದೇಶವನ್ನ. ಹಾಗಾದರೆ ಇದು ಕೇಪ್ ಆಫ್ ಗುಡ್ ಹೋಪ್ ಹೇಗಾಯ್ತು? ಮುಂದೆ ಇದೇ ದಾರಿಯಲ್ಲಿ ವಾಸ್ಕೋಡಿಗಾಮ ಬರ್ತಾನೆ. ಆಗ ಅವನಿಗೆ ಭಾರತವನ್ನ ತಲುಪುವುದಕ್ಕೆ ಇದೇ ಭೂಶಿರ ಸಹಾಯ ಮಾಡುತ್ತೆ, ಆಶೆಯನ್ನ ಹುಟ್ಟು ಹಾಕತ್ತೆ. ಹಾಗಾಗಿ ಆತ ಏನ್ ಮಾಡ್ತಾನೆ, ಜಾನ್ ದೊರೆಯ ನಿರ್ದೇಶನದಂತೆ ಮರುನಾಮಕರಣ ಮಾಡ್ತಾನೆ ಕೇಪ್ ಆಫ್ ಗುಡ್ ಹೋಪ್ ಅಂತ. ಅಲ್ಲಿಗೆ ಪೋರ್ಚುಗಲ್ ಎಕ್ಸ್ಪ್ಲೋರರ್ ಬಾರ್ತಲೋಮಿಯಾ ಡಯಾಸ್ ಕಾಲ್ಡ್ ಇಟ್ ಆಸ್ ಕೇಪ್ ಆಫ್ ಸ್ಟಾರ್ಮ್ಸ್ ಬಟ್ ಇಟ್ ಈಸ್ ರೀನೇಮ್ಡ್ ಬೈ ವಾಸ್ಕೋಡಗಾಮ ಅಂಡರ್ ದ ಡೈರೆಕ್ಷನ್ ಆಫ್ ಕಿಂಗ್ ಜಾನ್ ಆಫ್ ಪೋರ್ಚುಗೀಸ್. ಇದನ್ನ ನಾವು ಮೂರನೆಯ ವಾಕ್ಯದಲ್ಲಿ ನೋಡ್ತೀವಿ. ಎರಡೇ ವಾಕ್ಯಗಳು ಸಾಕು, ಆದ್ರೆ ನಿಮ್ಗೊಂದು ಕ್ಲಿಯರ್ ಆದಂತಹ ಮಾಹಿತಿ, ಏನೋ ಒಂದು ಗೊಂದಲ ಉಳ್ಕೊಳ್ಳುತ್ತೆ. ಬಾರ್ತಲೋಮಿಯಾ ಡಯಾಸ್ ಇದನ್ನ ಬಿರುಗಾಳಿಯ ಭೂಶಿರ ಅಂದ, ಹಾಗಾದ್ರೆ ಕೇಪ್ ಆಫ್ ಗುಡ್ ಹೋಪ್ ಆಶಾಂಕುರದ ಭೂಶಿರ ಹೇಗಾಯಿತು ಅಂತ ನೋಡುವಾಗ, ಭಾರತವನ್ನ ಕಂಡುಹಿಡಿಯಲು, ಭಾರತಕ್ಕೆ ಜಲಮಾರ್ಗವನ್ನ ಶೋಧಿಸಲು ಭರವಸೆ ಮೂಡಿಸಿದ್ರಿಂದ ವಾಸ್ಕೋಡಿಗಾಮ ಜಾನ್ ದೊರೆಯ ನಿರ್ದೇಶನದಂತೆ ಇದನ್ನ ಕೇಪ್ ಆಫ್ ಗುಡ್ ಹೋಪ್ ಅಂತ ಮರುನಾಮಕರಣವನ್ನ ಮಾಡ್ತಾನೆ. ನೀವಿಲ್ಲಿ ಯಾವುದೇ ಎರಡು ಸೆಂಟೆನ್ಸ್ ಅನ್ನ ಬರೀಬಹುದು. ಅಲ್ಲಿಗೆ ಲೇಟರ್ ವಾಸ್ಕೋಡಗಾಮ ರೀನೇಮ್ಡ್ ಇಟ್ ಆಸ್ ಕೇಪ್ ಆಫ್ ಗುಡ್ ಹೋಪ್ ಅಂಡರ್ ದ ಡೈರೆಕ್ಷನ್ ಆಫ್ ಕಿಂಗ್ ಜಾನ್ ಆಫ್ ಪೋರ್ಚುಗೀಸ್ ಆರ್ ಪೋರ್ಚುಗಲ್ ಸಿನ್ಸ್ ಇಟ್ ಗಿವ್ ಹೋಪ್ ಫಾರ್ ಫರ್ದರ್ ಎಕ್ಸ್ಪ್ಲೋರೇಷನ್ ಟು ರೀಚ್ ಇಂಡಿಯಾ. ಮುಂದಿನ ಭಾರತದ ಶೋಧನೆಗೆ ಈ ಭೂಶಿರ ಸಹಾಯ ಮಾಡಬಹುದು, ಸಹಾಯ ಮಾಡುತ್ತೆ ಅನ್ನುವ ಆಸೆ ಹುಟ್ಟುಹಾಕಿದ್ದರಿಂದನೆ ಇದನ್ನ ವಾಸ್ಕೋಡಗಾಮ ಜಾನ್ ದೊರೆಯ ನಿರ್ದೇಶನದಂತೆ ಕೇಪ್ ಆಫ್ ಗುಡ್ ಹೋಪ್ ಅಂತ ಕರೀತಾನೆ. ನಾವಿಲ್ಲಿ ಕೇಪ್ ಆಫ್ ಗುಡ್ ಹೋಪ್ ನ ಆ ಭೂಶಿರವನ್ನ ನೋಡ್ತಾ ಇದ್ದೀವಿ. ವಾಸ್ಕೋಡಗಾಮನಿಗೆ ಸಹಾಯ ಮಾಡುತ್ತೆ, ಆಸೆಯನ್ನ ಹುಟ್ಟು ಹಾಕತ್ತೆ. ಹಾಗಾಗಿ ಹಿ ರೀನೇಮ್ಡ್ ಇಟ್ ಆಸ್ ಕೇಪ್ ಆಫ್ ಗುಡ್ ಹೋಪ್. ಅಲ್ಲಿಗೆ ಒಂದು ಸ್ಥಳದ ಸವಿವರವನ್ನ ನಾವು ನೋಡಿದೀವಿ. ಎರಡನೆಯ ಸ್ಥಳಕ್ಕೆ ಹೋಗೋಣ. ಎರಡನೆಯ ಸ್ಥಳ ಅಲೆಕ್ಸಾಂಡ್ರಿಯಾ. ಅಲೆಕ್ಸಾಂಡ್ರಿಯಾ ಎಲ್ಲಿದೆ ಅಂತ ನಮ್ಗೆ ಗೊತ್ತು, ಅಲೆಕ್ಸಾಂಡ್ರಿಯಾ ಉತ್ತರ ಈಜಿಪ್ಟ್ ನಲ್ಲಿದೆ ಅಥವಾ ಈಜಿಪ್ಟ್ ನ ಉತ್ತರ ಭಾಗದಲ್ಲಿ ಇದೆ ಅಂತ ನೋಡ್ತೀವಿ. ಇಟ್ ಈಸ್ ಇನ್ ನಾರ್ದರ್ನ್ ಈಜಿಪ್ಟ್. ಅಲೆಕ್ಸಾಂಡ್ರಿಯಾ ಈಸ್ ಇನ್ ನಾರ್ದರ್ನ್ ಈಜಿಪ್ಟ್. ಈ ನಗರವನ್ನ ಕಟ್ಟಿಸಿದವನು ಅಲೆಕ್ಸಾಂಡರ್.
ಅಲೆಕ್ಸಾಂಡ್ರಿಯಾ ನೋಡಿ ನೆನಪಿಟ್ಕೊಳ್ಳೋದಕ್ಕೆ ಸುಲಭ. ಅಲೆಕ್ಸಾಂಡ್ರಿಯಾವನ್ನ ಕಟ್ಟಿಸಿದವನು ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಈ ನಗರವನ್ನ ಕಟ್ಟಿಸ್ತಾನೆ. ಇಟ್ ವಾಸ್ ಫೌಂಡೆಡ್ ಬೈ ಅಲೆಕ್ಸಾಂಡರ್ ದ ಗ್ರೇಟ್. ಹಾಗೂ ಈ ನಗರವನ್ನ ಕಟ್ಟಿದಂತಹ ಉದ್ದೇಶ ಏನು ಅಂತ ಕೇಳಿದ್ರೆ, ಗ್ರೀಸ್ ಮತ್ತು ನೈಲ್ ವ್ಯಾಲಿ ಇವುಗಳ ನಡುವೆ ಒಂದು ಸಂಪರ್ಕವನ್ನ ಸಾಧಿಸಬೇಕು ಅನ್ನುವ ಸಲುವಾಗಿ ಈ ನಗರವನ್ನ ಅಲೆಕ್ಸಾಂಡರ್ ಕಟ್ಟಿಸ್ತಾನೆ. ಇಟ್ ವಾಸ್ ಇಂಟೆಂಡೆಡ್ ಟು ಬಿ ದ ಲಿಂಕ್ ಬಿಟ್ವೀನ್ ಗ್ರೀಸ್ ಅಂಡ್ ದ ರಿಚ್ ನೈಲ್ ವ್ಯಾಲಿ. ಇವಿಷ್ಟು ಅಲೆಕ್ಸಾಂಡ್ರಿಯಾದ ಬಗ್ಗೆ ನಮಗೆ ಗೊತ್ತಿರಬೇಕಾದ ವಿಷಯ, ಉತ್ತರ ಈಜಿಪ್ಟ್ನಲ್ಲಿದೆ, ಅಲೆಕ್ಸಾಂಡ್ರಿಯಾವನ್ನ ಅಲೆಕ್ಸಾಂಡರ್ ಕಟ್ಟಿಸಿದ ಉದ್ದೇಶ ಇತ್ತು. ಮೂಲ ಉದ್ದೇಶ ಏನು ಅಂತಂದ್ರೆ, ನೈಲ್ ನದಿಯ ಕಣಿವೆಯ ಸಮೃದ್ಧತೆಯನ್ನ ಗ್ರೀಸ್ನೊಡನೆ ಜೋಡಿಸಬೇಕು, ಸಂಪರ್ಕಿಸಬೇಕು ಅನ್ನೋದು ಅಲೆಕ್ಸಾಂಡರ್ನ ಉದ್ದೇಶ ಆಗಿತ್ತು ಅಂತ ನೋಡ್ತೀವಿ. ನಾವಿವತ್ತು ಮಾಡರ್ನ್ ಅಲೆಕ್ಸಾಂಡ್ರಿಯಾ ನಗರವನ್ನು ನೋಡ್ತಿದ್ದೀವಿ. ಉತ್ತರ ಈಜಿಪ್ಟ್ನಲ್ಲಿರುವಂತಹ ಅಲೆಕ್ಸಾಂಡ್ರಿಯಾ ನಗರ ಸಾಕಷ್ಟು ಭವ್ಯವಾಗಿ ಇವತ್ತು ತಲೆ ಎತ್ತಿದೆ ಅನ್ನೋದನ್ನ ಅದಕ್ಕೆ ಒಂದು ಹೆಚ್ಚುವರಿ ಮಾಹಿತಿಯಾಗಿ ಇಲ್ಲಿ ಗಮನಿಸ್ತಾ ಇದ್ದೀವಿ. ಅಲ್ಲಿಗೆ ಎರಡು ಸ್ಥಳಗಳನ್ನ ಕಲಿತ ಮೇಲೆ, ಒಂದು ಖಂಡವನ್ನ ಪೂರ್ಣವಾಗಿ ತಿಳ್ಕೊಂಡ ಮೇಲೆ, ನಾವು ಮೂರನೆಯ ಭಾಗಕ್ಕೆ ಬರ್ತೀವಿ. ಮತ್ತೊಂದು ದೇಶವನ್ನ ಪರಿಚಯ ಮಾಡ್ಕೊಳ್ತೀವಿ, ಅದುವೇ ಅಮೆರಿಕ ಸಂಯುಕ್ತ ಸಂಸ್ಥಾನ. ಅಮೆರಿಕ ಸಂಯುಕ್ತ ಸಂಸ್ಥಾನ ಅಥವಾ ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್, ಇಲ್ಲಿ ನಮಗೆ ಒಂದು ಸ್ಥಳ ಇದೆ, ಒಂದೇ ಒಂದು ಸ್ಥಳ ಉತ್ತರ ಅಮೆರಿಕ ಖಂಡದಿಂದ, ಅದು ನ್ಯೂಯಾರ್ಕ್ ನಗರ. ಆ ನ್ಯೂಯಾರ್ಕ್ ನಗರವನ್ನ ಬಿಡಿಸೋದಕ್ಕೆ ಕಲಿತರೆ ಎರಡು ಖಂಡಗಳು ಮುಗಿಯುತ್ತೆ, ಮೂರು ಸ್ಥಳಗಳ ಬಗ್ಗೆ ಮಾಹಿತಿ ತಿಳ್ಕೊಂಡಾಗೆ ಆಗತ್ತೆ. ಹಾಗಾದ್ರೆ ನ್ಯೂಯಾರ್ಕ್ ಅನ್ನ ಎಲ್ಲಿ ಬಿಡಿಸಬೇಕು, ಒಂದು ಐಡಿಯಾ ಬಂದಿದೆ ನಿಮ್ಗೆ ನ್ಯೂಯಾರ್ಕ್ ಅನ್ನ ಎಲ್ಲಿ ಬಿಡಿಸಬೇಕು ಅಂತ, ಆ ನ್ಯೂಯಾರ್ಕಿನ ಬಗ್ಗೆ ಏನ್ ಬರಿಬೇಕು ಅನ್ನೋದನ್ನ ತಿಳ್ಕೊಂಡ್ಬಿಡೋಣ. ಪ್ರಪಂಚದ ನಕ್ಷೆಯಲ್ಲಿ ನಾನು ನಿಮ್ಗೆ ನ್ಯೂಯಾರ್ಕ್ ಅನ್ನ ಹೇಳುವ ಪೂರ್ವದಲ್ಲಿ ಆರಂಭದಲ್ಲಿ ನಾವು ಎರಡು ಸ್ಥಳಗಳನ್ನ ನೋಡಿದೀವಿ, ಅದು ಯಾವ್ಯಾವುದು ಅಂತ ಗುರುತಿಸುವ ಪ್ರಯತ್ನ ಮಾಡಿ. ಮೊದಲನೇದಾಗಿ ನಾವು ನೋಡಿದಂತಹ ಸ್ಥಳ ಯಾವ್ದಾಗಿತ್ತಿದು, ಕೇಪ್ ಆಫ್ ಗುಡ್ ಹೋಪ್, ವೆರಿ ಗುಡ್. ಆಮೇಲೆ ನಾವು ನೋಡಿದ್ ಯಾವುದು, ಎರಡನೇ ಪ್ಲೇಸು ಅಲೆಕ್ಸಾಂಡ್ರಿಯಾ. ಈಗ ನಾವು ನೋಡ್ಲಿಕ್ಕಿರುವಂತಹ ಪ್ಲೇಸ್ ಯಾವ್ದು ಹೇಳಿ, ನ್ಯೂಯಾರ್ಕ್. ನ್ಯೂಯಾರ್ಕ್ ಅನ್ನ ನಾವೀಗ ಗಮನಿಸ್ತಾ ಇದ್ದೀವಿ. ನ್ಯೂಯಾರ್ಕ್ ಬಿಡಿಸ್ಕೊಳ್ಳೋದಕ್ಕೆ ಸಿದ್ಧರಾಗಿದ್ದೀರಿ, ಬಿಡಿಸ್ಕೊಳ್ತಾ ಇದ್ದೀರಿ ಅಂತ ಭಾವಿಸ್ತೀನಿ. ನ್ಯೂಯಾರ್ಕ್, ನ್ಯೂಯಾರ್ಕ್ ಬಿಡಿಸಿಕೊಂಡಾದ್ಮೇಲೆ ಬರೆಯೋದು ಬಹಳ ಸುಲಭ. ನ್ಯೂಯಾರ್ಕ್ ಅನ್ನ ಬಿಡಿಸ್ಕೊಂಡ್ರಿ ಅಲ್ವಾ, ಬಿಡಿಸ್ಕೊಳ್ಳುವಾಗ ನೆನ್ಪಿಟ್ಕೊಳ್ಳಿ, ಕೇವಲ ಒಂದು ಪಾಯಿಂಟ್ ಇಡಬೇಡಿ, ಆ ಪಾಯಿಂಟ್ ಅನ್ನ ಒಂಚೂರು ತಿದ್ದಿ ತಿದ್ದಿ ಒಂದು ಸರ್ಕಲ್ ಮಾಡಿ ಚೆನ್ನಾಗಿ ಶೇಡ್ ಮಾಡಿ ಚೆನ್ನಾಗಿ ಕಾಣ್ಬೇಕದು. ಪ್ಲೇಸ್ ನಂಬರ್ 3 ಅನ್ನ ನಾವು ಇಲ್ಲಿ ನೋಡ್ತಾ ಇದೀವಿ, ನ್ಯೂಯಾರ್ಕ್. ನ್ಯೂಯಾರ್ಕ್ ಎಲ್ಲಿದೆ ಆಲ್ರೆಡಿ ನಮ್ಗೆ ಗೊತ್ತಿದೆ, ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ನ್ಯೂಯಾರ್ಕ್ ಇದೆ. ಇದನ್ನೇ ನಾವು ಮೊದಲನೆಯ ಐತಿಹಾಸಿಕ ಮಹತ್ವವಾಗಿ ಬರಿತೀವಿ, ಇದು ಅಮೆರಿಕಾದಲ್ಲಿದೆ. ಇಟ್ ಈಸ್ ಇನ್ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ. ಒಂದು ಸಾಲು ಮುಗೀತು. ಎರಡನೇ ಸಾಲಿಗೆ ಬಂದ್ರೆ ಈ ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್, ನೀವು ಕೇಳಿರ್ಬೋದು ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್ UNO. UNO ನ ಪ್ರಧಾನ ಕಚೇರಿ, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ನ್ಯೂಯಾರ್ಕ್ ನಗರದಲ್ಲಿದೆ. ಅಲ್ಲಿಗೆ ನಾವು ಎರಡು ವಿಷಯಗಳನ್ನ ನೋಡ್ಬಿಟ್ವಿ, ಒಂದು ಇದು ಅಮೆರಿಕಾದಲ್ಲಿ ಇದೆ, ಇಟ್ ಈಸ್ ಲೊಕೇಟೆಡ್ ಇನ್ USA. ಹೆಡ್ ಕ್ವಾರ್ಟರ್ ಆಫ್ ದ UNO ಈಸ್ ಲೊಕೇಟೆಡ್ ಹಿಯರ್ ಅಲ್ವಾ. ಅಲ್ಲಿಗೆ ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಕೂಡ ನ್ಯೂಯಾರ್ಕ್ ನಲ್ಲಿ ಇದೆ. ಹೀಗೆ ಮೂರು ಸ್ಥಳಗಳನ್ನ ನಾವು ಕಂಪ್ಲೀಟ್ ಮಾಡಿದೀವಿ. ಮೊದಲನೇದಾಗಿ ಕೇಪ್ ಆಫ್ ಗುಡ್ ಹೋಪ್ ಅನ್ನ ನೋಡಿದ್ವಿ, ಎರಡನೇದಾಗಿ ಅಲೆಕ್ಸಾಂಡ್ರಿಯಾವನ್ನ ನೋಡಿದ್ವಿ, ಹಾಗೂ ಮೂರನೇದಾಗಿ ಇದೀಗ ನ್ಯೂಯಾರ್ಕ್ ಅನ್ನ ಅಭ್ಯಾಸ ಮಾಡಿದ್ವಿ. ಅಲ್ಲಿಗೆ ಎರಡು ಖಂಡಗಳ ಮೂರು ಸ್ಥಳಗಳು ಮುಗೀತು. ನಾವೀಗ ಮುಂದಿನ ಭಾಗಕ್ಕೆ ಹೋದ್ರೆ ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಅಮೆರಿಕಾದಲ್ಲಿ ಇರುವಂತಹ ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವಂತಹ ಈ ನ್ಯೂಯಾರ್ಕ್ನ ಭವ್ಯ ಸೌಧವನ್ನು ನೋಡ್ತಾ ಇದ್ದೀವಿ. ಜೊತೆಯಲ್ಲಿ ಅಮೆರಿಕಾದಲ್ಲಿ ಇರುವಂತಹ ಲಿಬರ್ಟಿ ಸ್ಟ್ಯಾಚ್ಯೂ, ಸ್ವಾತಂತ್ರ್ಯದ ಪ್ರತಿಮೆಯನ್ನು ಕೂಡ ಗಮನಿಸ್ತಾ ಇದ್ದೀವಿ. ಈಗ ನಾವು ಮುಂದುವರಿಯೋಣ. ಈಗ ನಾವು ಪರಿಚಯ ಮಾಡ್ಕೊಳ್ಳಿಕ್ಕಿರೋದು ಏಷ್ಯಾ ಖಂಡವನ್ನ. ಏಷ್ಯಾ ಖಂಡದಲ್ಲಿ ನಾವು ಹಲವು ಸ್ಥಳಗಳನ್ನ ಕಲಿಲಿಕ್ಕಿದ್ದೀವಿ. ಅದರಲ್ಲಿಯೂ ಬಹಳ ಮುಖ್ಯವಾಗಿ ಯಾವೆಲ್ಲ ದೇಶಗಳನ್ನ ಪರಿಚಯ ಮಾಡ್ಕೊಳ್ಬೇಕು ತುಂಬಾ ಮಹತ್ವದ್ದು. ದೇಶ ನಿಮಗೆ ಪರಿಚಯ ಆದ್ರೆ ಸ್ಥಳಗಳ ಪರಿಚಯ ಆದಂತೆ. ನಾವು ಮೊದಲನೇದಾಗಿ ಜಪಾನ್ ದೇಶವನ್ನ ಪರಿಚಯ ಮಾಡ್ಕೊಳ್ಳಿಕ್ಕಿದೀವಿ. ಜಪಾನ್ನಲ್ಲಿ ಎರಡು ಸ್ಥಳಗಳನ್ನ ಬಿಡಿಸ್ತಿಕ್ಕಿದೀವಿ,
ಜಪಾನ್ನಲ್ಲಿ ಮೊದಲನೇದಾಗಿ ಹಿರೋಶಿಮಾವನ್ನು ಬಿಡಿಸೋದಕ್ಕೆ ಕಲಿಬೇಕು, ಎರಡನೇದಾಗಿ ನಾಗಾಸಾಕಿಯನ್ನು ಬಿಡಿಸೋದಕ್ಕೆ ಕಲಿಬೇಕು. ಅಲ್ಲಿಗೆ ಜಪಾನ್ದಲ್ಲಿ ಎರಡು ಪ್ಲೇಸ್ಗಳು, ಹಿರೋಶಿಮಾ ಹಾಗೂ ನಾಗಾಸಾಕಿ. ಆಮೇಲೆ ಅತ್ಯಂತ ದೊಡ್ಡ ದೇಶ ಗಮನಿಸ್ತಾ ಇದ್ರಲ್ವಾ, ರಷ್ಯಾ. ರಷ್ಯಾದಲ್ಲಿ ಮಾಸ್ಕೋವನ್ನ ಬಿಡಿಸ್ಲಿಕ್ಕೆ ಕಲ್ತ್ಕೋಬೇಕು, ರಷ್ಯಾದ ರಾಜಧಾನಿ ಅದು. ನೀವು ದೇಶಗಳನ್ನ ಬರ್ಕೋತಾ ಹೋದ್ರಾಯ್ತು, ಹಿರೋಶಿಮಾ ನಾಗಾಸಾಕಿ ಜಪಾನ್ನಲ್ಲಿದೆ, ಮಾಸ್ಕೋ ರಷ್ಯಾದಲ್ಲಿದೆ. ಒಂದೊಂದು ಐತಿಹಾಸಿಕ ಮಹತ್ವ ಆಗೋಯ್ತು ಅಲ್ಲಿಗೆ. ಆ ನಂತರ ನಾವು ಏಷ್ಯಾದಲ್ಲಿ ನೋಡ್ಲಿಕ್ಕೆ ಇರುವಂತಹ ಇನ್ನೊಂದು ಪ್ರಮುಖವಾದಂತಹ ಪ್ರದೇಶ ಅಂದ್ರೆ ಟರ್ಕಿ. ಟರ್ಕಿಯನ್ನು ನಾವು ಅಧ್ಯಯನ ಮಾಡ್ಲಿಕ್ಕಿದೀವಿ, ಟರ್ಕಿಯಲ್ಲಿ ಕಾನ್ಸ್ಟಾಂಟಿನೋಪಲ್ ಅನ್ನ ಅಭ್ಯಾಸ ಮಾಡ್ತೀವಿ. ಆ ನಂತರದಲ್ಲಿ ನಾವು ಗಮನಿಸೋದಾದ್ರೆ ಇರಾಕ್ ನಲ್ಲಿ ಬ್ಯಾಬಿಲೋನಿಯಾವನ್ನ ಅಭ್ಯಾಸ ಮಾಡ್ತೀವಿ. ಆ ನಂತರದಲ್ಲಿ ಇಸ್ರೇಲ್ ನಲ್ಲಿ ಜೆರುಸಲಂ ಅನ್ನ ಅಧ್ಯಯನ ಮಾಡ್ತೀವಿ, ಹಾಗೂ ಸೌದಿ ಅರೇಬಿಯಾದಲ್ಲಿ ಮೆಕ್ಕಾವನ್ನ ಅಧ್ಯಯನ ಮಾಡ್ತೀವಿ. ಹೀಗೆ ಏಳು ಸ್ಥಳಗಳನ್ನ ನಾವು ಏಷ್ಯಾ ಖಂಡದಲ್ಲಿ ಅಭ್ಯಾಸ ಮಾಡ್ತೀವಿ. ಜಪಾನ್ದಲ್ಲಿ ಹಿರೋಶಿಮಾ ಮತ್ತೆ ನಾಗಾಸಾಕಿ, ರಷ್ಯಾದಲ್ಲಿ ಮಾಸ್ಕೋ, ಆ ನಂತರ ಟರ್ಕಿಯಲ್ಲಿ ಕಾನ್ಸ್ಟಾಂಟಿನೋಪಲ್, ಇಸ್ರೇಲ್ ನಲ್ಲಿ ಜೆರುಸಲೆಂ, ಆ ನಂತರ ಇರಾಕ್ ನಲ್ಲಿ ಬ್ಯಾಬಿಲೋನಿಯಾ, ಹಾಗೂ ಸೌದಿ ಅರೇಬಿಯಾದಲ್ಲಿ ಮೆಕ್ಕಾ. ದೇಶಗಳನ್ನ ನೆನಪಿಟ್ಕೊಂಡ್ರೆ ಸಾಕು, ಮೆಕ್ಕಾ ಸೌದಿ ಅರೇಬಿಯಾ, ಬ್ಯಾಬಿಲೋನಿಯಾ ಇರಾಕ್, ಜೆರುಸಲೆಂ ಇಸ್ರೇಲ್, ಕಾನ್ಸ್ಟಾಂಟಿನೋಪಲ್ ಟರ್ಕಿ, ಮಾಸ್ಕೋ ರಷ್ಯಾ, ಹಿರೋಶಿಮಾ ಮತ್ತು ನಾಗಾಸಾಕಿ ಜಪಾನ್. ಈ ಪ್ಲೇಸ್ಗಳೆಲ್ಲಿ ಬರುತ್ತೆ ನೆನಪಲ್ಲಿ ಇಟ್ಕೊಂಡಿರಿ, ಏಷ್ಯಾದ ಅತ್ಯಂತ ಪೂರ್ವಕ್ಕೆ ಜಪಾನ್ ದೇಶ ಇದೆ. ಆಮೇಲೆ ಮಾಸ್ಕೋವನ್ನ ಗಮನಿಸ್ತೀವಿ, ದೊಡ್ಡ ದೇಶ, ಆಲ್ಮೋಸ್ಟ್ ಆಲ್ ಯುರೋಪ್ನ ಕಡೆಗೆ ಹೋಗುತ್ತೆ ಮಾಸ್ಕೋ. ಹಾಗೂ ಮಧ್ಯ ಏಷ್ಯಾದ ದೇಶಗಳು ಹಾಗೂ ಏಷ್ಯಾದ ಪಶ್ಚಿಮಕ್ಕಿರುವಂತಹ ದೇಶಗಳು, ಅಲ್ಲಿ ನಾವು ನೋಡ್ತೀವಿ ಟರ್ಕಿಯನ್ನ, ಇಸ್ರೇಲ್ ಅನ್ನ, ಇರಾಕ್ ಅನ್ನ ಮತ್ತು ಸೌದಿ ಅರೇಬಿಯಾವನ್ನ. ಈಗ ಆ ಪ್ಲೇಸ್ಗಳಲ್ಲಿ ನಾವು ಮತ್ತೊಂದ್ಸಲ ನೋಡ್ತೀವಿ, ಆರಂಭದಲ್ಲಿ ಜಪಾನ್ ಮತ್ತು ಮಾಸ್ಕೋವನ್ನು ನೋಡಿದ ನಂತರ ಇಲ್ಲಿ ಮತ್ತೊಂದು ವಿವರಣಾತ್ಮಕವಾದಂತಹ ನಕ್ಷೆಯಲ್ಲಿ ನೋಡ್ತೀವಿ, ಬಹುಶಃ ಇಲ್ಲಿ ನಿಮ್ಗೆ ಇನ್ನೂ ಹೆಚ್ಚು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನೋಡಿ, ಇರಾಕ್ ನಲ್ಲಿ ನಾವು ಒಂದು ಪ್ಲೇಸ್ ಬಿಡಿಸ್ಕೊಳ್ಳಿಕ್ಕಿದೀವಿ, ಬ್ಯಾಬಿಲೋನಿಯಾ. ಅಲ್ಲಿಗೆ ಬ್ಯಾಬಿಲೋನಿಯಾ ಅಂದ್ಕೊಳ್ಳೆ ನಿಮ್ ಮೈಂಡ್ ಅಲ್ಲಿ ಸೆಟ್ ಆಗ್ಬೇಕು, ಎಸ್ ಇಟ್ ಈಸ್ ಇನ್ ಇರಾಕ್, ಬ್ಯಾಬಿಲೋನಿಯಾ ಇರಾಕ್ ನಲ್ಲಿದೆ. ಆಮೇಲೆ ನಾವು ಬರ್ತೀವಿ ಸೌದಿ ಅರೇಬಿಯಾ. ಸೌದಿ ಅರೇಬಿಯಾ ಮೆಕ್ಕಾ, ಮೆಕ್ಕಾ ಇರೋದು ಸೌದಿ ಅರೇಬಿಯಾದಲ್ಲಿ, ಪೈಗಂಬರರು ಜನಿಸಿದಂತಹ ಸ್ಥಳ ಅದು. ನೋಡಿ, ನಾವು ಬಿಡಿಸ್ತಾ ಬಿಡಿಸ್ತಾ ಒಂದೊಂದೇ ಸಾಲಗಳನ್ನ ಕೂಡ ಕಲ್ತ್ಕೊಳ್ತಾ ಹೋಗ್ತೀವಿ. ಆ ನಂತರದಲ್ಲಿ ನಾವು ಗಮನಿಸ್ತಾ ಇದ್ದೀವಿ ಇಸ್ರೇಲ್. ಇಸ್ರೇಲ್ ನಲ್ಲಿ ಜೆರುಸಲೆಂ ಇದೆ, ಹಾಗೂ ಜೆರುಸಲೆಂ ಕ್ರಿಶ್ಚಿಯನ್ನರಿಗೆ, ಮುಸ್ಲಿಮರಿಗೆ, ಯಹೂದಿಗಳ ಪವಿತ್ರ ಸ್ಥಳ ಅದು ಜೆರುಸಲೆಂ. ಜೆರುಸಲೆಂನ ಬಗ್ಗೆ ನಾವು ಆಮೇಲೆ ಮತ್ತೆ ಅದರ ಅಭ್ಯಾಸ ಮಾಡ್ತಾ ತಿಳ್ಕೊಳ್ಳೋಣ. ಜೆರುಸಲೆಂ ಇಸ್ರೇಲ್ ನಲ್ಲಿದೆ. ಹೆಚ್ಚು ಕಡಿಮೆ ಜೆರುಸಲೆಂ ಮತ್ತೆ ಅಲೆಕ್ಸಾಂಡ್ರಿಯಾ ಹತ್ತತ್ರ ಬರುವಂತಹ ಎರಡು ಸ್ಥಳಗಳು. ಆ ನಂತರ ನಾವು ನೋಡ್ತೀವಿ ಟರ್ಕಿಯಲ್ಲಿರುವಂತಹ ಸ್ಥಳದ ಕಡೆಗೆ ಬರ್ತೀವಿ, ಕಾನ್ಸ್ಟಾಂಟಿನೋಪಲ್ಗೆ ಬರ್ತೀವಿ. ಭೂಮಾರ್ಗ ಆಗಿತ್ತು ಪ್ರಾಚೀನ ಕಾಲದಲ್ಲಿ, ಅಟೋಮನ್ ಟರ್ಕರು ಅದನ್ನು ಗೆದ್ದುಕೊಳ್ತಾರೆ, ಬಹುಶಃ ಎಸ್ ಎಸ್ ಎಲ್ ಸಿ ನಾವು ಅದನ್ನು ಅಭ್ಯಾಸ ಮಾಡಿದೀವಿ. ಹೀಗೆ ಬ್ಯಾಬಿಲೋನಿಯಾವನ್ನ ನೋಡ್ತೀವಿ, ಮೆಕ್ಕಾವನ್ನ ನೋಡ್ತೀವಿ, ಜೆರುಸಲೆಂ ಮತ್ತು ಕಾನ್ಸ್ಟಾಂಟಿನೋಪಲ್ಗಳನ್ನ ಪಶ್ಚಿಮ ಏಷ್ಯಾ ಮತ್ತು ಮಧ್ಯ ಏಷ್ಯಾ ಭಾಗಗಳಲ್ಲಿ ಅಭ್ಯಾಸ ಮಾಡ್ಲಿಕ್ಕಿದೀವಿ. ಈಗ ನಾವು ಸೂಕ್ಷ್ಮವಾಗಿ, ಬಹಳ ಸೂಕ್ಷ್ಮವಾಗಿ ನಿಮ್ಮೆಲ್ಲ ಕಾನ್ಸಂಟ್ರೇಷನ್ ಅನ್ನ ನೀವು ಇಲ್ಲೇ ನೆಡಬೇಕು, ಇಲ್ಲೇ ಇಟ್ಟಿರಬೇಕು. ಆರಂಭದಲ್ಲಿ ನಾವು ನೋಡಿದ ಮೂರು ಸ್ಥಳಗಳ ಕಡೆಗೆ ಗಮನ ಕೊಡೋದಾದ್ರೆ, ನಾವು ಆರಂಭದಲ್ಲಿ ನೋಡಿದ್ವಿ ಕೇಪ್ ಆಫ್ ಗುಡ್ ಹೋಪ್ ಅನ್ನ, ಆಮೇಲೆ ಅಲೆಕ್ಸಾಂಡ್ರಿಯಾವನ್ನ ನೋಡಿದ್ವಿ, ಆ ನಂತರದಲ್ಲಿ ನಾವು ನೋಡಿದ್ದು ನ್ಯೂಯಾರ್ಕ್ ನಗರವನ್ನ ಅಲ್ವಾ. ಈ ಮೂರನ್ನು ನಾವು ನೋಡಿದ್ವಿ, ಒಂದು ದಕ್ಷಿಣ ಆಫ್ರಿಕಾದಲ್ಲಿದೆ ಕೇಪ್ ಆಫ್ ಗುಡ್, ಈಜಿಪ್ಟ್ ಅಲ್ಲಿರೋದು ಅಲೆಕ್ಸಾಂಡ್ರಿಯಾ, ಹಾಗೂ ಅಮೆರಿಕಾದಲ್ಲಿರೋದು ನ್ಯೂಯಾರ್ಕ್. ಈಗ ನಾವು ಸೂಕ್ಷ್ಮವಾಗಿ ಒಂದೊಂದೇ ವಿಷಯವನ್ನ ಕಲ್ತ್ಕೊಳ್ತಾ ಹೋಗ್ತೀವಿ. ನಾಲ್ಕನೆಯ ಸ್ಥಳವಾಗಿ ನಾವು ನೋಡ್ತಾ ಇರೋದು ರಷ್ಯಾದಲ್ಲಿ ಇರುವಂತಹ ಮಾಸ್ಕೋವನ್ನ. ಬಿಡಿಸ್ಕೊಳ್ಳೋದು ತುಂಬಾ ಮಹತ್ವದ, ಈಗ ನಿಧಾನಕ್ಕೆ ಬಿಡಿಸ್ಕೊಳ್ಳಿ, ತೊಂದರೆ ಇಲ್ಲ. ಮಾಸ್ಕೋ ಪ್ಲೇಸ್ ನಂಬರ್ ಫೋರ್ ಅಲ್ಲಿ ನಾವು ನೋಡ್ತಾ ಇದೀವಿ ಮಾಸ್ಕೋ. ಮಾಸ್ಕೋವನ್ನ ಬಿಡಿಸ್ಕೊಂಡ್ರಲ್ವಾ, ನೋಡಿ ನಿಮ್ಗೆ ಬಿಡಿಸ್ಕೊಳ್ಳೋದಕ್ಕೆ ಈಸಿ ಏನು ಗೊತ್ತಾ, ಭಾರತದಿಂದ ನೇರ ಒಂದು ಗೆರೆಯನ್ನ ಎಳ್ಕೊಂಡ್ರೆ ಅಲ್ಲಿಂದ ನೀವು ಒಂಚೂರು ಪಶ್ಚಿಮಕ್ಕೆ ಹೋಗ್ಬೇಕು, ಎತ್ತರದಲ್ಲಿ ಅಥವಾ ಉತ್ತರದಲ್ಲಿ. ಭಾರತದಿಂದ ನೇರ ಗೆರೆ ಎಳ್ಕೊಂಡ್ರೆ ಪಶ್ಚಿಮದ ಕಡೆಗೆ ಬರಬೇಕು, ಹಾಗೂ ಉತ್ತರದ ಕಡೆಗೆ ಬಂದ್ರೆ ನಮ್ಗೆ ಆರಾಮಾಗಿ ಮಾಸ್ಕೋ ಸಿಗತ್ತೆ. ಮಾಸ್ಕೋವನ್ನ ಗುರುತಿಸ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ನಾವು ಜಪಾನ್ ದೇಶಕ್ಕೆ ಬರಬೇಕು. ನೋಡಿ, ಇಲ್ಲಿದೆ ಜಪಾನ್ ದೇಶ ಅಲ್ವಾ. ಜಪಾನ್ ದೇಶ ಒಂದು ಕುದುರೆ, ಹಾರ್ಸ್, ನೀರು ಕುದುರೆ ಅಂತಾರಲ್ಲ, ಆ ನೀರು ಕುದುರೆಯ ಆಕಾರದಲ್ಲಿರುವಂತಹ ಜಪಾನ್ ದೇಶ. ಅಲ್ಲಿ ನಾವು ಐದನೆಯ ಪ್ಲೇಸ್ ಅನ್ನ ಗುರುತಿಸ್ಕೋತೀವಿ. ಪ್ಲೇಸ್ ನಂಬರ್ ಐದು ಏನು ಅಂತ ಕೇಳಿದ್ರೆ ಅದು ಹಿರೋಶಿಮಾ. ಜಪಾನ್ ದೇಶದಲ್ಲಿ ಎರಡು ಪ್ಲೇಸ್ ಬಿಡಿಸ್ಕೊಳ್ಳಿಕ್ಕಿದೀವಿ, ಪ್ಲೇಸ್ ನಂಬರ್ ಐದು ಹಿರೋಶಿಮಾ. ನಿಮ್ಗೆ ಜಪಾನ್ ಐಡೆಂಟಿಫೈ ಆದ್ರೆ
ಹಿರೋಶಿಮಾ ಮೇಲ್ಗಡೆಗೆ, ಉತ್ತರಕ್ಕೆ ಹಿರೋಶಿಮಾ, ದಕ್ಷಿಣಕ್ಕೆ ನಾಗಾಸಾಕಿ. ಆರನೇ ಪ್ಲೇಸ್ ಅನ್ನ ನಾವು ಬಿಡಿಸ್ಕೊಳ್ಳಿಕ್ಕಿರೋದು ನಾಗಾಸಾಕಿಯನ್ನ, ಪ್ಲೇಸ್ ನಂಬರ್ ಸಿಕ್ಸ್. ಅಲ್ಲಿಗೆ ಮೂರು ಪ್ಲೇಸ್ ಅನ್ನ ಆಡ್ ಮಾಡ್ಕೊಂಡಿದೀವಿ. ಮಾಸ್ಕೋವನ್ನ ಬಿಡಿಸ್ಕೊಂಡಿರಾ, ಹಿರೋಶಿಮಾವನ್ನ ಬಿಡಿಸ್ಕೊಂಡಿದೀರಾ, ನಾಗಾಸಾಕಿಯನ್ನ ಬಿಡಿಸ್ಕೊಂಡಿರಾ. ಆಮೇಲೆ ನಾವು ಬಿಡಿಸ್ಕೊಳ್ಳಿಕ್ಕಿರುವಂತಹ ಪ್ರದೇಶ ಯಾವುದು ಅಂತ ಕೇಳಿದ್ರೆ, ಸೌದಿ ಅರೇಬಿಯಾದಲ್ಲಿರುವಂತಹ ಮೆಕ್ಕಾವನ್ನ ಬಿಡಿಸ್ಕೊಳ್ತೀವಿ. ಮೆಕ್ಕಾವನ್ನ ಬಿಡಿಸ್ಕೊಂಡ್ರಿ ಅಲ್ವಾ. ಮೆಕ್ಕಾ ಹೇಗಿದೆ ಅಂತಂದ್ರೆ, ನಮ್ಮ ಭಾರತದ ಗುಜರಾತ್ ಇದೆಯಲ್ಲ, ಆ ಗುಜರಾತ್ನ ನೀವು ನೇರ ಒಂದು ಗೆರೆ ಹೇಳಿದ್ರೆ ಆಗ ನಮ್ಗೆ ಸಿಕ್ಬಿಡುತ್ತೆ ಮೆಕ್ಕಾ. ಆರಾಮಾಗಿ ನೀವು ಮೆಕ್ಕಾವನ್ನ ಐಡೆಂಟಿಫೈ ಮಾಡಬಹುದು. ಮೆಕ್ಕಾವನ್ನ ಏಳನೆಯ ಪ್ಲೇಸ್ ಆಗಿ ನಾವು ಬಿಡಿಸ್ಕೊಳ್ತೀವಿ, ಪ್ಲೇಸ್ ನಂಬರ್ ಸೆವೆನ್ ಮೆಕ್ಕಾ. ಆಮೇಲೆ ನಾವು ಪ್ಲೇಸ್ ನಂಬರ್ ಏಟಿಗೆ ಬರ್ತೀವಿ. ಮೆಕ್ಕಾದಿಂದ ಉತ್ತರಕ್ಕೆ, ಆಲ್ಮೋಸ್ಟ್ ಆಲ್ ಉತ್ತರಕ್ಕಿದೆ, ಅದನ್ನೇ ನಾವು ಪ್ಲೇಸ್ ನಂಬರ್ ಎಂಟಾಗಿ ನೋಡ್ತೀವಿ. ಅದು ಬ್ಯಾಬಿಲೋನಿಯಾ. ಬ್ಯಾಬಿಲೋನಿಯಾವನ್ನ ಎಂಟನೆಯ ಪ್ಲೇಸ್ ಅಲ್ಲಿ ಗಮನಿಸ್ತೀವಿ. ಇರಾಕ್ ಅಲ್ಲಿ ಇರುವಂತಹ ಬ್ಯಾಬಿಲೋನಿಯಾವನ್ನ, ಬ್ಯಾಬಿಲೋನಿಯಾವನ್ನ ಬಿಡಿಸ್ಕೊಂಡ್ರಿ ಅಲ್ವಾ. ಆಮೇಲೆ ನಾವು ಎಂಟನೆಯ ಪ್ಲೇಸ್ ಅಂದ್ರೆ ಒಂಬತ್ತನೆಯ ಪ್ಲೇಸ್ಗೆ ಬರ್ತೀವಿ. ಸಾಮಾನ್ಯ ಈ ಒಂಬತ್ತನೇ ಪ್ಲೇಸ್ ಹೇಗಿದೆ ಅಂತಂದ್ರೆ, ಎರಡು ಮತ್ತು ಎಂಟರ ಮಧ್ಯೆ ಬರುತ್ತೆ ಒಂಬತ್ತನೆಯ ಪ್ಲೇಸ್. ಅದುವೇ ಇಸ್ರೇಲ್ ನಲ್ಲಿರುವಂತಹ ಜೆರೂಸಲಂ. ಜೆರೂಸಲಂ ಅನ್ನ ಬಿಡಿಸ್ಕೊಂಡ್ರ ನೋಡಿ, ಒಂದು ಲೈನ್ ಅಲ್ಲಿ ಬಂತು, ಸ್ಟ್ರೇಟ್ ಲೈನ್. ಅಲೆಕ್ಸಾಂಡ್ರಿಯಾ, ಅಲೆಕ್ಸಾಂಡ್ರಿಯಾದ ನಂತರ ಜೆರೂಸಲಂ, ಜೆರೂಸಲಂನ ನಂತರ ಬ್ಯಾಬಿಲೋನಿಯಾ, ಹಾಗೂ ಜೆರೂಸಲಂನ ದಕ್ಷಿಣ ಭಾಗದಲ್ಲಿ ಮೆಕ್ಕಾ. ಹಾಗೂ ಹತ್ತನೆಯ ಪ್ಲೇಸ್ ಏನಾಗುತ್ತೆ ಅಂತ ಕೇಳಿದ್ರೆ, ಕಾನ್ಸ್ಟಾಂಟಿನೋಪಲ್ ಏನಿದೆ ಅದು ಜೆರೂಸಲಂನ ಮೇಲ್ಭಾಗದಲ್ಲಿ ಬರುತ್ತೆ, ಉತ್ತರ ಭಾಗದಲ್ಲಿ, ಪ್ಲೇಸ್ ನಂಬರ್ ಟೆನ್. ಹಾಗೂ ಮೊದಲ ಸರಣಿಯ ಕೊನೆಯ ಭಾಗವಾಗಿ ನಾವು ನೋಡ್ತಾ ಇರುವಂತಹ ಕಾನ್ಸ್ಟಾಂಟಿನೋಪಲ್ ಬರುತ್ತೆ. ಅಲ್ಲಿಗೆ ಈ ಮೂರು ಸ್ಥಳಗಳು, ಈ ಐದು ಸ್ಥಳಗಳೇನಿದ್ದಾವೆ, ಒಂದು ಪ್ಲಸ್ ಆಕೃತಿಯಲ್ಲಿದ್ದಾವೆ. ಗಮನಿಸಿ, ಒಂದು ಪ್ಲಸ್ ಆಕೃತಿಯಲ್ಲಿ ನಮ್ಗೆ ಐದು ಸ್ಥಳಗಳು ಸಿಗತ್ತೆ. ಅಲೆಕ್ಸಾಂಡ್ರಿಯಾ, ಜೆರೂಸಲಂ, ಬ್ಯಾಬಿಲೋನಿಯಾ, ಇದು ಮೂರು ಸೇರಿದ್ರೆ ಒಂದು ಸರಳ ರೇಖೆ, ಪ್ಲಸ್ಸಿನ ಒಂದು ರೇಖೆ, ಅಡ್ಡರೇಖೆ ಅಂದಿಟ್ಕೊಳ್ಳಿ, ಅಡ್ಡರೇಖೆ. ಉದ್ದ ರೇಖೆ ನಾವು ಗಮನಿಸ್ತೀವಿ, ಕಾನ್ಸ್ಟಾಂಟಿನೋಪಲ್, ಕಾನ್ಸ್ಟಾಂಟಿನೋಪಲ್ ಆದ ನಂತರ ಜೆರೂಸಲಂ ಹಾಗೂ ಮೆಕ್ಕಾ. ಮಧ್ಯದಲ್ಲಿ ಜೆರೂಸಲಂ ಇದೆ, ಜೆರೂಸಲಂನ ಆಚೆ, ಮತ್ತು ಈಚೆಗೆ ಬಂದ್ರೆ ಆಚೆಗೆ ಬ್ಯಾಬಿಲೋನಿಯಾ ಇದೆ, ಈಚೆಗೆ ಅಲೆಕ್ಸಾಂಡ್ರಿಯಾ ಇದೆ. ಎಡಬಲಗಳಲ್ಲಿ ನಾವು ನೋಡೋದಾದ್ರೆ ಉತ್ತರಕ್ಕೆ ಕಾನ್ಸ್ಟಾಂಟಿನೋಪಲ್, ದಕ್ಷಿಣಕ್ಕೆ ಮೆಕ್ಕಾ. ಈ ತರ ನಾವು ಒಂದು ಪ್ಲಸ್ ಆಕೃತಿಯಲ್ಲಿ ಕೂಡ ಈ ಐದು ಸ್ಥಳಗಳನ್ನು ನೆನಪಿಟ್ಕೊಳ್ಳೋ ಪ್ರಯತ್ನ ಮಾಡಬಹುದು. ಅಲ್ಲಿಗೆ ನಾಲ್ಕನೇ ಪ್ಲೇಸ್ ಆಗಿ ಮಾಸ್ಕೋ, ಐದನೆಯ ಪ್ಲೇಸ್ ಆಗಿ ನಾವು ನೋಡ್ತಾ ಇರುವಂತಹ ಹಿರೋಶಿಮಾ ನಾಗಾಸಾಕಿ, ಏಳನೆಯ ಪ್ಲೇಸ್ ಆಗಿ ಮೆಕ್ಕಾ, ಎಂಟನೆಯ ಪ್ಲೇಸ್ ಆಗಿ ಬ್ಯಾಬಿಲೋನಿಯಾ, ಒಂಬತ್ತನೆಯ ಪ್ಲೇಸ್ ಆಗಿ ಜೆರೂಸಲಂ, ಹತ್ತನೆಯ ಪ್ಲೇಸ್ ಆಗಿ ಕಾನ್ಸ್ಟಾಂಟಿನೋಪಲ್ ಅನ್ನ ನಾವು ಬಿಡಿಸ್ಕೊಂಡಿದೀವಿ. ಎಲ್ಲಾ ಹತ್ತು ಪ್ಲೇಸ್ಗಳನ್ನ ಸರಿಯಾಗಿ ಬಿಡಿಸ್ಕೊಂಡಿದೀರಿ ಅಂತ ಭಾವಿಸ್ತೀನಿ. ನಾವೀಗ ಅವುಗಳ ಐತಿಹಾಸಿಕ ಮಹತ್ವಗಳ ಕಡೆಗೆ ಬರೋಣ. ಮಾಸ್ಕೋ, ಮಾಸ್ಕೋ ಬಗ್ಗೆ ಆಲ್ರೆಡಿ ನಿಮಗೆ ಗೊತ್ತಿದೆ, ರಷ್ಯಾದ ರಾಜಧಾನಿ. ಇಟ್ ಈಸ್ ದ ಕ್ಯಾಪಿಟಲ್ ಸಿಟಿ ಆಫ್ ರಷ್ಯಾ. ಮಾಸ್ಕೋ ಬಗ್ಗೆ ಬರೀಬೇಕಾದಂತಹ ಮೊದಲನೇ ಅಂಶ, ಇಟ್ ಈಸ್ ದ ಕ್ಯಾಪಿಟಲ್ ಸಿಟಿ ಆಫ್ ರಷ್ಯಾ, ಮಾಸ್ಕೋ. ಹಾಗೂ ಇದು ಮಾಸ್ಕ್ವಾ ನದಿಯ ದಂಡೆಯ ಮೇಲಿದೆ. ನೋಡಿ, ಮಾಸ್ಕೋ, ಮಾಸ್ಕ್ವಾ, ಇಟ್ ಈಸ್ ಆನ್ ದ ಬ್ಯಾಂಕ್ಸ್ ಆಫ್ ದ ರಿವರ್ ಮಾಸ್ಕ್ವಾ. ಇವೆರಡು ಸಾಲುಗಳನ್ನು ನೆನಪಿಟ್ಕೊಂಡ್ರೆ ಸಾಕು. ಮಾಸ್ಕೋ ರಷ್ಯಾದ ರಾಜಧಾನಿ, ಹಾಗೂ ಮಾಸ್ಕ್ವಾ ನದಿಯ ದಂಡೆಯ ಮೇಲಿದೆ. ನಾವಿಲ್ಲಿ ಆ ಮಾಸ್ಕ್ವಾ ನದಿಯನ್ನು ಗಮನಿಸ್ತಾ ಇದೀವಿ. ಮಾಸ್ಕ್ವಾ ನದಿಯ ಮೇಲೆ ಇರುವಂತಹ ಮಾಸ್ಕೋ ನಗರವನ್ನ ಕೂಡ ನಾವಿಲ್ಲಿ ವೀಕ್ಷಿಸ್ತಾ ಇದ್ದೀವಿ. ರಷ್ಯಾದ ರಾಜಧಾನಿಯಾಗಿದೆ, ಮಾಸ್ಕ್ವಾ ನದಿಯ ದಂಡೆಯ ಮೇಲಿದೆ. ಇಟ್ ಈಸ್ ಕ್ಯಾಪಿಟಲ್ ಸಿಟಿ ಆಫ್ ರಷ್ಯಾ, ಲೊಕೇಟೆಡ್ ಆನ್ ದ ಬ್ಯಾಂಕ್ಸ್ ಆಫ್ ದ ರಿವರ್ ಮಾಸ್ಕ್ವಾ. ಮಾಸ್ಕ್ವಾ ನದಿಯ ದಂಡೆಯ ಮೇಲೆ ಮಾಸ್ಕೋ ಇದೆ. ಅಲ್ಲಿಗೆ ಮಾಸ್ಕೋದ ಬಗ್ಗೆ ಬರೆದು ತುಂಬಾ ಸುಲಭ, ನೋಟ್ ಮಾಡ್ಕೊಂಡ್ರಿ ಅಲ್ವಾ. ಎರಡು ಲೈನ್ಗಳನ್ನ, ರಷ್ಯಾದ ರಾಜಧಾನಿ, ಮಾಸ್ಕ್ವಾ ನದಿಯ ದಂಡೆಯ ಮೇಲೆ ಮಾಸ್ಕೋ ಇದೆ. ಐದನೆಯ ಪ್ಲೇಸಿಗೆ ಬರೋದಾದ್ರೆ, ನಾವಿಲ್ಲಿ ಒಂದ್ಸಲ ಬಿಡಿಸೋದು, ಬರೇ ಮಾಸ್ಕೋವನ್ನಷ್ಟೇ ಬಿಡಿಸೋದು ಹೇಗೆ ನೋಡೋಣ. ನೀವು ಪ್ರಯತ್ನ ಮಾಡಿ, ಎಲ್ಲಿ ಬರುತ್ತೆ ಅದು, ಎಸ್ ಮಾಡ್ತಾ ಇರಿ. ಎಸ್, ಮಾಸ್ಕೋ. ನಿಮ್ಮ ಗೆಸ್ ಬಹುಶಃ ಸರಿಯಾಗಿರುತ್ತೆ ಅಂತ ಭಾವಿಸ್ತೀನಿ. ಮಾಸ್ಕೋವನ್ನು ನಾವು ಎಲ್ಲಿ ಬಿಡಿಸ್ಬೇಕು? ಕೇವಲ ಮಾಸ್ಕೋ ಒಂದನ್ನೇ ಬಿಡಿಸೋದಾದ್ರೆ, ಮಾಸ್ಕೋವನ್ನ ಸರಿಯಾಗಿ ಬಿಡಿಸೋದನ್ನ ಕಲ್ತಿಟ್ಕೊಳ್ಳಿ. ನೀವು ಆಗ್ಲೇ ಬಿಡಿಸ್ಕೊಂಡಿದ್ದು ಸರಿಯಾಗಿದೆಯೋ ಚೆಕ್ ಮಾಡ್ಕೊಳ್ಳಿ. ಮಾಸ್ಕೋವನ್ನ ನೋಡಿದ್ಮೇಲೆ ನಾವು ಏನ್ ಮಾಡೋಣ, ಐದನೆಯ ಪ್ಲೇಸಿಗೆ ಬರೋಣ. ಪ್ಲೇಸ್ ನಂಬರ್ ಐದು, ಹಿರೋಶಿಮಾ. ಹಿರೋಶಿಮಾ ಜಪಾನ್ ದೇಶದಲ್ಲಿದೆ, ಇಟ್ ಈಸ್ ಇನ್ ಜಪಾನ್. ಹಿರೋಶಿಮಾ ನಾಗಾಸಾಕಿ ಎರಡಕ್ಕೂ ಈ ಕಾಮನ್ ಲೈನ್ ಇದು, ಜಪಾನ್ ದೇಶದಲ್ಲಿದೆ, ಇಟ್ ಈಸ್ ಇನ್ ಜಪಾನ್. 1945ರಲ್ಲಿ ಎರಡನೆಯ ಜಾಗತಿಕ ಯುದ್ಧದ ಸಂದರ್ಭದಲ್ಲಿ ಅಮೆರಿಕ
ಪ್ರಪ್ರಥಮ ಬಾರಿಗೆ ಒಂದು ಅಣು ಬಾಂಬ್ ಅನ್ನು ಪ್ರಯೋಗ ಮಾಡುತ್ತೆ ಹಿರೋಶಿಮಾದ ಮೇಲೆ. ಲಿಟ್ಲ್ ಬಾಯ್ ಎನ್ನುವಂತಹ ಒಂದು ಪರಮಾಣು ಬಾಂಬ್ ಅನ್ನು ಹಾಕುತ್ತೆ, ಸುಮಾರು 80,000 ಜನ ಸತ್ತೋಗ್ತಾರೆ. ಹಿರೋಶಿಮಾ ಅಂತಂದ್ರೆ ಒಂದು ಅಗಲವಾದ ದ್ವೀಪ ಅಂತ ಅರ್ಥ ಆಗುತ್ತೆ. ಅಲ್ಲಿಗೆ ಹಿರೋಶಿಮಾದ ಬಗ್ಗೆ ನಾವು ಬರಿಬೇಕಾಗಿದ್ದು ಇಷ್ಟು. ಇಟ್ ಈಸ್ ಇನ್ ಜಪಾನ್. ಆ ನಂತರದಲ್ಲಿ ಜಪಾನ್ ಹಿರೋಶಿಮಾ ಮೀನ್ಸ್ ವೈಡ್ ಐಸ್ಲ್ಯಾಂಡ್, ವೈಡ್ ಐಸ್ಲ್ಯಾಂಡ್ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ದ ಫಸ್ಟ್ ಆಟಮ್ ಬಾಂಬ್ ವಾಸ್ ಡ್ರಾಪ್ಡ್ ಆನ್ ದಿಸ್ ಸಿಟಿ ಬೈ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಡ್ಯೂರಿಂಗ್ ದ ಸೆಕೆಂಡ್ ವರ್ಲ್ಡ್ ವಾರ್ ಇನ್ 1945 ಆಗಸ್ಟ್ 6, 1945. ದ ನೇಮ್ ಆಫ್ ದಟ್ ಬಾಂಬ್ ವಾಸ್ ಲಿಟ್ಲ್ ಬಾಯ್. ಗಮನಿಸ್ತಾ ಇದ್ದೀರಲ್ವಾ, ಲಿಟ್ಲ್ ಬಾಯ್ ಎನ್ನುವಂತಹ ಈ ಚಿಕ್ಕ ಹುಡುಗ. ದ ರಿಸಲ್ಟ್ ಆಫ್ ದಿಸ್, 80,000 ಪೀಪಲ್ಸ್ ವ್ಯಾರ್ ಕಿಲ್ಡ್. ಪರಿಣಾಮ ಎಷ್ಟು ಭಯಾನಕವಾಗಿತ್ತು, ಭೀಕರವಾಗಿತ್ತು ಅಂತಂದ್ರೆ ಕ್ಷಣಾರ್ಧದಲ್ಲಿ 80,000 ಜನ ಸತ್ತೋಗಿದ್ರು. ಅಂತಹ ಘೋರ ಪರಿಣಾಮಕ್ಕೆ ಕಾರಣವಾದಂತಹ ಲಿಟ್ಲ್ ಬಾಯ್. ಅಲ್ಲಿಗೆ ನೀವು 2 ಸಾಲ ನೆನಪಿಟ್ಕೊಂಡ್ರೆ ಸಾಕು, ಹಿರೋಶಿಮಾ ಜಪಾನ್ ನಲ್ಲಿದೆ, ಪರಮಾಣು ಬಾಂಬ್ ದಾಳಿಗೆ ತುತ್ತಾದಂತಹ ನಗರ, ಅಮೆರಿಕ ಅಲ್ಲಿ ಬಾಂಬ್ ಅನ್ನ ಹಾಕಿತ್ತು, ಲಿಟ್ಲ್ ಬಾಯ್ ಎನ್ನುವಂತಹ ಬಾಂಬ್ ಅನ್ನ ಪರಮಾಣು ಬಾಂಬ್ ಅನ್ನ ಮೊಟ್ಟ ಮೊದಲ ಬಾರಿಗೆ ಹಾಕಿತ್ತು. ಜಪಾನಿ ಭಾಷೆಯಲ್ಲಿ ಹಿರೋಶಿಮಾ ಅಂತಂದ್ರೆ ವೈಡ್ ಐಸ್ಲ್ಯಾಂಡ್, ಅಗಲವಾದಂತಹ ಒಂದು ದ್ವೀಪ ಅನ್ನುವ ಅರ್ಥವನ್ನ ಕೊಡುತ್ತೆ. ನಾವು ಇಲ್ಲಿ ಒಂದು ಪ್ರಪಂಚದ ನಕ್ಷೆಯಲ್ಲಿ ನಾವು ಜಪಾನ್ ಅನ್ನ ಗುರುತಿಸಿಬಿಟ್ರೆ, ಜಪಾನ್ ಬಹುಶಃ ನಿಮ್ಗೆ ಐಡೆಂಟಿಫೈ ಆಗ್ತಾ ಇದೆ ಅಲ್ವಾ, ಜಪಾನ್ ನಲ್ಲಿ ನಾವು ಮೇಲ್ಗಡೆಗೆ ಉತ್ತರದಲ್ಲಿ ಏನ್ ಮಾಡ್ತೀವಿ, ಹಿರೋಶಿಮಾವನ್ನ ಬಿಡಿಸ್ಕೋತೀವಿ. ಪ್ಲೇಸ್ ನಂಬರ್ 5 ಗೊತ್ತಾದ್ರೆ ನಿಮ್ಗೆ 6 ಬಿಡಿಸೋದು ತುಂಬಾ ಸುಲಭ, ಅದು ದಕ್ಷಿಣಕ್ಕೆ ಬಿಡಿಸ್ಬಿಟ್ರೆ ಆಯ್ತು. ಅಲ್ಲಿಗೆ 5ನೇ ಪ್ಲೇಸ್ ಅನ್ನ ನಿಖರವಾಗಿ ಗುರುತಿಸಿದ್ರಿ ಅಂದ್ಕೊಳ್ತಾ ನಾವು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರಕ್ಕೆ ಬಂದ್ರೆ, ಈ ಹೂವನ್ನ ನೀವೇನಾದ್ರೂ ಗುರುತಿಸ್ತೀರಾ, ಯಾವ ಹೂವು ಅಂತ ಇದು ಎಸ್ ಮಾಡ್ತಾ ಇದ್ರ, ಕಣಗಿಲ ಹೂವು ಅಂತ ಇದು. ಈ ಕಣಗಿಲ ಹೂವು ಇಲ್ಲಿ ಯಾಕೆ ಅಂತ ನೀವು ಕೇಳ್ಬೋದು. ಕಣಗಿಲ ಹೂವೇನಿದೆ, ಇದು ಹಿರೋಶಿಮಾ ನಗರದ ಅಧಿಕೃತವಾದಂತಹ ಹೂವು. ಹಿರೋಶಿಮಾದ ಮೇಲೆ ಪರಮಾಣು ಬಾಂಬ್ ದಾಳಿ ಆದ ನಂತರ ಅರಳಿದ ಮೊಟ್ಟ ಮೊದಲ ಹೂವು ಇದಾಗಿರೋದ್ರಿಂದ ಇದನ್ನ ಅವರು ತಮ್ಮ ನಗರದ ಪುಷ್ಪ, ಅಧಿಕೃತ ಪುಷ್ಪ ಅಂತ ಪರಿಗಣಿಸ್ತಾರೆ. ದ ಓಲ್ಯಾಂಡರ್ ಈಸ್ ದ ಅಫಿಷಿಯಲ್ ಫ್ಲವರ್ ಆಫ್ ದ ಸಿಟಿ ಆಫ್ ಹಿರೋಶಿಮಾ, ಆಸ್ ಇಟ್ ವಾಸ್ ದ ಫಸ್ಟ್ ಫ್ಲವರ್ ಟು ಬ್ಲೂಮ್ ಅಗೇನ್ ಆಫ್ಟರ್ ದ ಎಕ್ಸ್ಪ್ಲೋಜನ್ ಆಫ್ ದ ಆಟಮಿಕ್ ಬಾಂಬ್ ಇನ್ 1945 ಆಗಸ್ಟ್ 6. ಮೊಟ್ಟ ಮೊದಲು ಅರಳಿದಂತಹ ಹೂವು ಇದು. ಹಾಗಾಗಿ ಈ ಹೂವನ್ನ ಅವರು ತಮ್ಮ ನಗರದ ಅಧಿಕೃತವಾದಂತಹ ಪುಷ್ಪ, ಅಫಿಷಿಯಲ್ ಫ್ಲವರ್ ಆಫ್ ದ ಸಿಟಿ ಅಂತ ಪರಿಗಣಿಸ್ತಾರೆ ಕಣಗಿಲ ಹೂವನ್ನ. ಇದೊಂದು ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಹಿರೋಶಿಮಾದ ಬಗ್ಗೆ. ಇದನ್ನ ನೀವು ಬರಿಬೇಕಾದ ಅವಶ್ಯಕತೆ ಇಲ್ಲ, ಜಪಾನ್ ದೇಶದಲ್ಲಿದೆ, ಪರಮಾಣು ಬಾಂಬ್ ದಾಳಿಗೆ ತುತ್ತಾಗಿತ್ತು ಅಷ್ಟೇ ಬರೆದ್ರೆ ಸಾಕು. ಆ ನಂತರದಲ್ಲಿ ನಾವು 6ನೇ ಪ್ಲೇಸಿಗೆ ಬರ್ತೀವಿ, ನಾಗಾಸಾಕಿ. ನಾಗಾಸಾಕಿ ಇನ್ ಜಪಾನ್, ಇಟ್ ಈಸ್ ಇನ್ ಜಪಾನ್. ಹಾಗೂ ಡ್ಯೂರಿಂಗ್ ದ ಸೆಕೆಂಡ್ ವರ್ಲ್ಡ್ ವಾರ್ ಅಗೇನ್ ಆಟಮ್ ಬಾಂಬ್ ವಾಸ್ ಡ್ರಾಪ್ಡ್ ಬೈ ಅಮೆರಿಕಾ ಇನ್ 1945 ಆಗಸ್ಟ್ 9. 2ನೇ ಜಾಗತಿಕ ಯುದ್ಧದ ಸಂದರ್ಭದಲ್ಲಿ ಅಮೆರಿಕ ಮತ್ತೊಮ್ಮೆ ಈ ನಗರದ ಮೇಲೆ, ಮತ್ತೊಮ್ಮೆ ಮೀನ್ಸ್ ಹಿರೋಶಿಮಾದ ಮೇಲೆ ಒಂದ್ಸಲ ಹಾಕಾಗಿತ್ತು ಆಟಮ್ ಬಾಂಬ್ ಅನ್ನ, ಆದ್ರೂ ಜಪಾನ್ ಶರಣಾಗತ ಆಗ್ಲಿಲ್ಲ. ಹಾಗಾಗಿ ಜಪಾನ್ ಅನ್ನ ಸೋಲಿಸುವ ಉದ್ದೇಶದಿಂದ ಆಗಸ್ಟ್ 9 ಹಿರೋಶಿಮಾದ ಮೇಲೆ ಹಾಕಿದ್ದು ಆಗಸ್ಟ್ 6, ಆದ್ರೆ ಆಗಸ್ಟ್ 9 ಮತ್ತೊಂದು ಪರಮಾಣು ಬಾಂಬ್ ಅನ್ನ ನಾಗಾಸಾಕಿ ಮೇಲೆ ಪ್ರಯೋಗ ಮಾಡ್ತಾರೆ ಅಮೆರಿಕ ದೇಶದವರು. 2ನೇ ಜಾಗತಿಕ ಯುದ್ಧದ ಸಂದರ್ಭದಲ್ಲಿ ಅಮೆರಿಕ ಈ ನಗರದ ಮೇಲೆ ಆಗಸ್ಟ್ 9, 1945 ಅಣುಬಾಂಬ್ ಅನ್ನ ಹಾಕತ್ತೆ. ಡ್ಯೂರಿಂಗ್ ವರ್ಲ್ಡ್ ವಾರ್ ಸೆಕೆಂಡ್ ಅಮೆರಿಕ ಡ್ರಾಪ್ಡ್ ಆಟಮಿಕ್ ಬಾಂಬ್. ದ ನೇಮ್ ಆಫ್ ದಟ್ ಬಾಂಬ್ ವಾಸ್ ಫ್ಯಾಟ್ ಮ್ಯಾನ್. ಅಲ್ಲಿ ಹಾಕಿದ್ದು ಲಿಟಲ್ ಬಾಯ್, ಇಲ್ಲಿ ಹಾಕಿದ್ದು ಫ್ಯಾಟ್ ಮ್ಯಾನ್. ಆಸ್ ದ ರಿಸಲ್ಟ್ ಆಫ್ ದಿಸ್, 70,000 ಪೀಪಲ್ಸ್ ವ್ಯಾರ್ ಕಿಲ್ಡ್. 70,000 ಜನ ಸತ್ತೋಗ್ತಾರೆ ಕ್ಷಣಾರ್ಧದಲ್ಲಿ. ಸಣ್ಣ ಹುಡುಗ ಮಾಡಿದ ಕಿತಾಪತಿನೇ ದೊಡ್ಡದು ಆ ಲೆಕ್ಕದಲ್ಲಿ ಅಲ್ವಾ. 80,000 ಜನರನ್ನ ಸಣ್ಣ ಹುಡುಗ ನುಂಗಿ ನೀರು ಕುಡಿತಾನೆ. ನಾಗಾಸಾಕಿ ಮೇಲೆ ಹಾಕಿದಂತ ದಪ್ಪ ಮನುಷ್ಯ ಫ್ಯಾಟ್ ಮ್ಯಾನ್, ಅವನು 70,000 ಜನರನ್ನ ಸಾಯಿಸ್ತಾನೆ. ಜಪಾನಿ ಭಾಷೆಯಲ್ಲಿ ನಾಗಾಸಾಕಿ ಅಂತಂದ್ರೆ ಲಾಂಗ್ ಕೇಪ್ ಅಂತ, ಉದ್ದವಾದಂತಹ ಒಂದು ಭೂಶಿರ ಅನ್ನುವ ಅರ್ಥವನ್ನ ಕೊಡುತ್ತೆ. ಇವೆಲ್ಲವನ್ನ ನೀವು ನಾಗಾಸಾಕಿಯ ಬಗ್ಗೆ ಬರೀಬಹುದು. ನಾವಿಲ್ಲಿ ಈ ದಪ್ಪ ಮನುಷ್ಯನನ್ನ ನೋಡ್ತಿದ್ದೀವಿ,
ಫ್ಯಾಟ್ ಮ್ಯಾನ್ ಆಗಸ್ಟ್ 9, 1945 ನಾಗಾಸಾಕಿಯ ಮೇಲೆ ಪ್ರಯೋಗಿಸಲ್ಪಟ್ಟಂತಹ ಪರಮಾಣು ಬಾಂಬ್. ನಾಗಾಸಾಕಿಯನ್ನ ಪ್ರಪಂಚದ ನಕ್ಷೆಯಲ್ಲಿ ಜಪಾನ್ ದೇಶ ಖಂಡಿತ ನಿಮ್ಗೆ ಐಡೆಂಟಿಫೈ ಆಗುತ್ತೆ. ದಕ್ಷಿಣ ಭಾಗದಲ್ಲಿ ನಾವೇನ್ ಮಾಡ್ತೀವಿ, ನಾಗಾಸಾಕಿಯನ್ನ ಬಿಡಿಸ್ತೀವಿ. ಪ್ಲೇಸ್ ನಂಬರ್ 7 ಆಗಿ, ಸಾರಿ ಪ್ಲೇಸ್ ನಂಬರ್ 6 ಆಗಿ ನಾವು ನಾಗಾಸಾಕಿಯನ್ನ ಬಿಡಿಸ್ತೀವಿ. ಬಹುಶಃ ನಾಗಾಸಾಕಿ ಮತ್ತೆ ಹಿರೋಶಿಮಾ ನಿಮ್ಗೆ ಈಸಿ ಆಗಿ ಐಡೆಂಟಿಫೈ ಆಗುತ್ತೆ ಅಂದ್ಕೊಳ್ತೀನಿ. ನಾವು ಪ್ಲೇಸ್ ನಂಬರ್ 7 ಗೆ ಬಂದ್ರೆ ಮೆಕ್ಕಾದ ಕಡೆಗೆ ಬರ್ತೀವಿ. ಮೆಕ್ಕಾ ಇದು ಸೌದಿ ಅರೇಬಿಯಾ ದೇಶದಲ್ಲಿದೆ, ಇಟ್ ಈಸ್ ಇನ್ ಸೌದಿ ಅರೇಬಿಯಾ. ಹಾಗೂ ಮೊಹಮ್ಮದ್ ಪೈಗಂಬರರ ಜನ್ಮಸ್ಥಳ ಇದು, ಪ್ರವಾದಿ ಮೊಹಮ್ಮದರು. ಇಟ್ ಈಸ್ ದ ಬರ್ತ್ ಪ್ಲೇಸ್ ಆಫ್ ಪ್ರಾಫೆಟ್ ಮೊಹಮ್ಮದ್, ದ ಫೌಂಡರ್ ಆಫ್ ಇಸ್ಲಾಂ. ಪ್ರಾಫೆಟ್ ಮೊಹಮ್ಮದ್ ದ ಫೌಂಡರ್ ಆಫ್ ಇಸ್ಲಾಂ ವಾಸ್ ಬಾರ್ನ್ ಹಿಯರ್. ಪ್ರವಾದಿ ಮೊಹಮ್ಮದರು ಜನಿಸಿದಂತಹ ಸ್ಥಳ ಮೆಕ್ಕಾ. ಹಾಗೆ ಮೆಕ್ಕಾದ ಬಗ್ಗೆ ನಾವು ಸುಲಭವಾಗಿ ಎರಡು ಐತಿಹಾಸಿಕ ಮಹತ್ವಗಳನ್ನ ಬರೀತೀವಿ. ಇಟ್ ಈಸ್ ರೆಗಾರ್ಡೆಡ್ ಆಸ್ ದ ಹೋಲಿಯೆಸ್ಟ್ ಪ್ಲೇಸ್ ಆಫ್ ಇಸ್ಲಾಂ. ಇದನ್ನ ಮುಸ್ಲಿಮರ ಅಥವಾ ಇಸ್ಲಾಂನ ಅತ್ಯಂತ ಪವಿತ್ರವಾದ ಸ್ಥಳ ಅಂತ ಕೂಡ ಪರಿಗಣಿಸ್ತಾರೆ. ಅಲ್ಲಿಗೆ ಸೌದಿ ಅರೇಬಿಯಾ ದೇಶದಲ್ಲಿ ಮೆಕ್ಕಾ ಇದೆ, ಪ್ರವಾದಿ ಮೊಹಮ್ಮದರ ಜನ್ಮಸ್ಥಳ ಆಗಿದೆ, ಹಾಗೂ ಇದು ಇಸ್ಲಾಮರ ಪವಿತ್ರ ಸ್ಥಳವಾಗಿದೆ. ಇವಿಷ್ಟನ್ನ ನಾವು ಮೆಕ್ಕಾದ ಬಗ್ಗೆ ಬರೀಬಹುದು. ನಾವಿಲ್ಲಿ ಮೆಕ್ಕಾದ ಒಂದು ಸುಂದರವಾದಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಪೈಗಂಬರರ ಜನ್ಮಸ್ಥಳ ಹಾಗೂ ಇಸ್ಲಾಮರಿಗೆ ಅತ್ಯಂತ ಪವಿತ್ರವಾದಂತಹ ಸ್ಥಳ ಅನ್ಸ್ಕೊಂಡಂತಹ ಮೆಕ್ಕಾ. ಅಲ್ಲಿಗೆ ಪ್ರಪಂಚದ ನಕ್ಷೆಯಲ್ಲಿ ನಾವು ಮೆಕ್ಕಾವನ್ನ ಬಿಡಿಸೋದಾದ್ರೆ ಸೌದಿ ಅರೇಬಿಯಾ ದೇಶದಲ್ಲಿ ನಾವು ಪ್ಲೇಸ್ ನಂಬರ್ 7 ಮೆಕ್ಕಾವನ್ನ ಬಿಡಿಸಬೇಕು. ಮೆಕ್ಕಾವನ್ನ ಸುಲಭವಾಗಿ ಬಹುಶಃ ನೀವು ಐಡೆಂಟಿಫೈ ಮಾಡ್ತೀರಿ ಅಂತ ಭಾವಿಸ್ತೀನಿ. ಮೆಕ್ಕಾವನ್ನ 7 ಸ್ಥಳವಾಗಿ ನಾವು ಕಲ್ತ್ಕೊಂಡಿದ್ದೀವಿ. ಮೆಕ್ಕಾವನ್ನ ಕಲ್ತ್ಕೊಂಡ ನಂತರ ನಾವು 8 ಸ್ಥಳಕ್ಕೆ ಬರೋಣ. 8 ಸ್ಥಳವಾಗಿ ನಾವು ಅಭ್ಯಾಸ ಮಾಡ್ಲಿಕ್ಕೆ ಇರೋದು ಬ್ಯಾಬಿಲೋನಿಯಾ. ಬ್ಯಾಬಿಲೋನಿಯಾ ಇರಾಕ್ ದೇಶದಲ್ಲಿರುವಂತಹ ಸ್ಥಳ, ಪ್ರೆಸೆಂಟ್ ಇನ್ ಇರಾಕ್. ಇಟ್ ಈಸ್ ಇನ್ ಪ್ರೆಸೆಂಟ್ ಇರಾಕ್ ಆರ್ ಇಟ್ ಈಸ್ ಇನ್ ಇರಾಕ್, ಸಿಂಪ್ಲಿ ಇಟ್ ಈಸ್ ಇನ್ ಇರಾಕ್. ಹಾಗೂ ಇದು ಮೆಸೊಪಟೇಮಿಯಾ ನಾಗರಿಕತೆಯ ರಾಜಧಾನಿಯಾಗಿತ್ತು. ನಾವು ಮೆಸೊಪಟೇಮಿಯಾ ನಾಗರಿಕತೆಯನ್ನು ಅಭ್ಯಾಸ ಮಾಡುವಾಗ ತಿಳ್ಕೊಂಡಿದ್ದೀವಿ, ಅಲ್ಲಿ ಹಮ್ಮುರಬಿ ಅಂತ ಒಬ್ಬ ಶ್ರೇಷ್ಠ ಆಡಳಿತಗಾರ ಬರ್ತಿದ್ದ. ಆ ಹಮ್ಮುರಬಿಯ ಆಡಳಿತದ ಸ್ಥಳ ಕೂಡ ಹೌದು ಬ್ಯಾಬಿಲೋನಿಯಾ. ಆನಂತರ ನೆಬೂಕಡ್ನೇಜರ್ ಮತ್ತೊಬ್ಬ ಪ್ರಮುಖ ದೊರೆ ಮೆಸೊಪಟೇಮಿಯಾ ನಾಗರಿಕತೆಯಲ್ಲಿ. ಆತ ಒಂದು ಹ್ಯಾಂಗಿಂಗ್ ಗಾರ್ಡನ್ ಅನ್ನ ಕಟ್ಟಿದ್ದ ಬ್ಯಾಬಿಲೋನಿಯಾದಲ್ಲಿ ಅಂತ ಕೂಡ ಮೆಸೊಪಟೇಮಿಯಾ ನಾಗರಿಕತೆಯಲ್ಲಿ ಅಭ್ಯಾಸ ಮಾಡಿದೀವಿ. ದ ಫೇಮಸ್ ಲಾ ಗಿವರ್ ಹಮ್ಮುರಬಿ ರೂಲ್ಡ್ ಹಿಯರ್, ರೂಲ್ಡ್ ಫ್ರಾಮ್ ಹಿಯರ್. ಇಲ್ಲಿ ಆತ ಆಳ್ವಿಕೆಯನ್ನು ನಡೆಸಿದ್ದ. ಫೇಮಸ್ ಲಾ ಗಿವರ್, ಕಾನೂನನ್ನ ಕೊಡುಗೆಯಾಗಿ ಕೊಟ್ಟಂತಹ ಹಮ್ಮುರಬಿ ಆಳ್ವಿಕೆ ಮಾಡಿದಂತಹ ಸ್ಥಳ ಬ್ಯಾಬಿಲೋನಿಯಾ. ಇಟ್ ಈಸ್ ಇನ್ ಪ್ರೆಸೆಂಟ್ ಇರಾಕ್. ಹಾಗೂ ನೆಬೂಕಡ್ನೇಜರ್ ಕಟ್ಟಿಸಿದಂತಹ ತೂಗು ಉದ್ಯಾನವನ ಇದೆ. ನೆಬೂಕಡ್ನೇಜರ್ ಬಿಲ್ಟ್ ದ ಹ್ಯಾಂಗಿಂಗ್ ಗಾರ್ಡನ್ ಹಿಯರ್ ಆರ್ ಹ್ಯಾಂಗಿಂಗ್ ಗಾರ್ಡನ್, ವರ್ಲ್ಡ್ ಫೇಮಸ್ ಹ್ಯಾಂಗಿಂಗ್ ಗಾರ್ಡನ್ ವಾಸ್ ಬಿಲ್ಟ್ ಬೈ ಹಮ್ಮುರಬಿ, ಸಾರಿ ನೆಬೂಕಡ್ನೇಜರ್. ನೆಬೂಕಡ್ನೇಜರ್ ಕಟ್ಟಿಸಿದಂತಹ ಹ್ಯಾಂಗಿಂಗ್ ಗಾರ್ಡನ್ ಅಥವಾ ತೂಗು ಉದ್ಯಾನವನ, ತೂಗು ತೋಟ ಇಲ್ಲಿದೆ ಅನ್ನೋದನ್ನು ನಾವು ಬರೀಬಹುದು. ಅಲ್ಲಿಗೆ ಬ್ಯಾಬಿಲೋನಿಯಾದ ಬಗ್ಗೆ ನಮ್ಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ಬ್ಯಾಬಿಲೋನಿಯಾವನ್ನ ಕಟ್ಟಿಸಿದವನು, ಬ್ಯಾಬಿಲೋನಿಯಾದ ತೂಗು ಉದ್ಯಾನವನವನ್ನ ಕಟ್ಟಿಸಿದವನು ನೆಬೂಕಡ್ನೇಜರ್, ಹಾಗೂ ಕಾನೂನುಗಳನ್ನ ಕೊಡುಗೆಯಾಗಿ ಕೊಟ್ಟಂತಹ ರಾಜ ಹಮ್ಮುರಬಿ, ಹಮ್ಮುರಬಿಯ ಆಳ್ವಿಕೆಗೆ ಒಳಗಾದಂತಹ ಸ್ಥಳ ಬ್ಯಾಬಿಲೋನಿಯಾ ಇರಾಕ್ನಲ್ಲಿದೆ. ನೆಬೂಕಡ್ನೇಜರ್ ಕಟ್ಟಿಸಿದಂತಹ ತೂಗು ಉದ್ಯಾನವನ ಇಲ್ಲಿ ಇತ್ತು, ಹಾಗೂ ಪ್ರಾಚೀನ ಅದ್ಭುತಗಳಲ್ಲಿ ಒಂದು ಅಂತ ಅನಿಸ್ಕೊಂಡಿತ್ತು ಆ ಹ್ಯಾಂಗಿಂಗ್ ಗಾರ್ಡನ್. ಅಲ್ಲಿಗೆ 8 ಸ್ಥಳಗಳನ್ನು ನಾವು ಅಭ್ಯಾಸ ಮಾಡಿದೀವಿ. 9 ಸ್ಥಳದ ಕಡೆಗೆ ಹೋಗೋಣ. 9 ಸ್ಥಳವಾಗಿ ನಾವು ಜೆರುಸಲೆಮ್ ಅನ್ನು ನೋಡುವ ಪೂರ್ವದಲ್ಲಿ ಪ್ರಪಂಚದ ನಕ್ಷೆಯಲ್ಲಿ ನಾವೇನ್ ಮಾಡೋಣ, ಬ್ಯಾಬಿಲೋನಿಯಾವನ್ನು ಎಲ್ಲಿ ಗುರುತಿಸಬೇಕು ಅನ್ನೋದನ್ನ ಸ್ಪಷ್ಟಪಡಿಸ್ಕೊಳ್ಳೋಣ. ನಾವು ಮೆಕ್ಕಾದ ಉತ್ತರ ಭಾಗದಲ್ಲಿ ಬ್ಯಾಬಿಲೋನಿಯಾವನ್ನ ಬಿಡಿಸ್ತೀವಿ ಇರಾಕ್ನಲ್ಲಿ. ಅಲ್ಲಿಗೆ 8 ಸ್ಥಳವನ್ನ ಯಶಸ್ವಿಯಾಗಿ ಗುರುತಿಸುವುದಕ್ಕೆ ಕಲ್ತಿದ್ದೀರಿ ಅಂತ ಭಾವಿಸ್ಕೋತ 9 ಸ್ಥಳದ ಕಡೆಗೆ ನಾವು ಪಾದಾರ್ಪಣೆ ಮಾಡೋಣ. ಜೆರುಸಲೆಮ್. ಜೆರುಸಲೆಮ್ ಇಸ್ರೇಲ್ ದೇಶದಲ್ಲಿದೆ. ಜೆರುಸಲೆಮ್ ಇಸ್ ಇನ್ ಇಸ್ರೇಲ್ ಆರ್ ಇಟ್ ಈಸ್ ಇನ್ ಇಸ್ರೇಲ್. ಜೆರುಸಲೆಮ್ನಲ್ಲಿ ಒಂದು ಪವಿತ್ರವಾದಂತಹ ಸ್ಮಾರಕ ಇದೆ, ಹಾಗೂ ಆ ಜೆರುಸಲೆಮ್ 3 ಧರ್ಮೀಯರ ಪವಿತ್ರವಾದಂತಹ ಸ್ಥಳ. ಯಹೂದಿಗಳ ಪವಿತ್ರ ಸ್ಥಳ ಹೌದು,
ಕ್ರಿಶ್ಚಿಯನ್ನರ ಪವಿತ್ರ ಸ್ಥಳ ಹೌದು, ಮುಸ್ಲಿಮರ ಪವಿತ್ರ ಸ್ಥಳವೂ ಹೌದು. ಹಾಗಾಗಿ ಜೆರೂಸಲೇಮ್ ಮೂರು ಧರ್ಮೀಯರಿಗೆ ಅತ್ಯಂತ ಪವಿತ್ರವಾದ ಸ್ಥಳ ಅಂತ ನಾವು ನೋಡ್ತೀವಿ. ಯಹೂದಿಗಳಿಗೆ, ಕ್ರೈಸ್ತರಿಗೆ, ಇಸ್ಲಾಂ ಧರ್ಮೀಯರಿಗೆ ಪವಿತ್ರವಾಗಿರುವಂತಹ ಸ್ಥಳ ಜೆರೂಸಲೇಮ್. ಇಟ್ ಈಸ್ ಅ ಹೋಲಿ ಸಿಟಿ ಆಫ್ ದ ತ್ರೀ ಮೇಜರ್ ರಿಲಿಜನ್ಸ್, ಜುಡಾಯಿಸಂ, ಕ್ರಿಶ್ಚಿಯಾನಿಟಿ ಅಂಡ್ ಇಸ್ಲಾಂ. ಈ ಮೂರು ಧರ್ಮೀಯರ ಪವಿತ್ರ ಸ್ಥಳವಾಗಿದ್ದದ್ದು ಜೆರೂಸಲೇಮ್ ಅಂತ ನೋಡ್ತೀವಿ. ಅಲ್ಲಿಗೆ ಒಂಬತ್ತನೆಯ ಸ್ಥಳದ ಬಗ್ಗೆ ಎರಡು ಸಾಲುಗಳನ್ನು ಕಲ್ತ್ಕೊಳ್ತೀವಿ. ಇಸ್ರೇಲ್ ದೇಶದಲ್ಲಿದೆ, ಯಹೂದಿಗಳ, ಕ್ರೈಸ್ತರ, ಇಸ್ಲಾಮರ ಪವಿತ್ರವಾದ ಸ್ಥಳವಾಗಿ ಜೆರೂಸಲೇಮ್ ಇದೆ, ಪ್ರಸ್ತುತ ಇಸ್ರೇಲ್ ದೇಶದಲ್ಲಿದೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೊಳ್ಬಹುದು. ಹಾಗೂ ಪ್ರಪಂಚದ ನಕ್ಷೆಯಲ್ಲಿ ನಾವು ಇಸ್ರೇಲ್ ಅನ್ನ ಬಿಡಿಸುವುದರ ಕಡೆಗೆ ಗಮನ ಹರಿಸಬಹುದು. ಸಾಮಾನ್ಯವಾಗಿ ಮೆಕ್ಕಾದ ಸರಿ ಉತ್ತರಕ್ಕೆ ಬರುವಂತಹ ಇನ್ನೊಂದು ಸ್ಥಳ ಜೆರೂಸಲೇಮ್. ಮೆಕ್ಕಾದ ಆಚೆ ಈಚೆ ಎರಡು ಸ್ಥಳಗಳಿದ್ದಾವೆ, ಜೆರೂಸಲೇಮ್ ಮತ್ತೆ ಬ್ಯಾಬಿಲೋನಿಯಾ. ಆಲ್ಮೋಸ್ಟ್ ಆಲ್ ಉತ್ತರದಲ್ಲಿ ಬರುವಂತಹ, ಮೆಕ್ಕಾದಿಂದ ಉತ್ತರಕ್ಕೆ ನಾವು ಬಿಡಿಸ್ತೀವಿ ಜೆರೂಸಲೇಮ್ ಅನ್ನ. ಅಲ್ಲೇ ಅದರ ಹತ್ತಿರದಲ್ಲೇ ಅಲೆಕ್ಸಾಂಡ್ರಿಯಾ ಕೂಡ ಬರುತ್ತೆ. ಹೀಗೆ ಒಂಬತ್ತನೆಯ ಸ್ಥಳವಾಗಿ ನಾವು ಜೆರೂಸಲೇಮ್ ಅನ್ನ ಬಿಡಿಸೋದಕ್ಕೆ ಕಲ್ತ್ಕೊಂಡಿದ್ದೀವಿ. ಈ ಸರಣಿಯ ಮೊದಲನೆಯ ಭಾಗದ ಕೊನೆಯ ಸ್ಥಳದ ಕಡೆಗೆ ಬರೋಣ. ಹತ್ತನೆಯ ಸ್ಥಳವಾಗಿ ನಾವು ನೋಡ್ಲಿಕ್ಕೆ ಇರೋದು ಕಾನ್ಸ್ಟಾಂಟಿನೋಪಲ್. ಕಾನ್ಸ್ಟಾಂಟಿನೋಪಲ್ ಟರ್ಕಿಯಲ್ಲಿದೆ. ಪ್ರಸ್ತುತ ಇದನ್ನ ಇಸ್ತಾಂಬೂಲ್ ಅಂತ ಕರೀತಾರೆ, ಪ್ರೆಸೆಂಟ್ಲಿ ಕಾಲ್ಡ್ ಆಸ್ ಇಸ್ತಾಂಬುಲ್. ಇಟ್ ಈಸ್ ಇನ್ ಟರ್ಕಿ, ಟರ್ಕಿ ದೇಶದಲ್ಲಿದೆ. ಪ್ರಸ್ತುತ ಇದನ್ನ ಇಸ್ತಾಂಬೂಲ್ ಅಂತ ಕರಿತೀವಿ. ಇಸ್ತಾಂಬುಲ್ ಇಸ್ ದ ಮಾಡರ್ನ್ ನೇಮ್ ಆಫ್ ಕಾನ್ಸ್ಟಾಂಟಿನೋಪಲ್. ಹಾಗೂ 1453ರಲ್ಲಿ ಅಟೋಮನ್ ಟರ್ಕರು ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನ ಗೆದ್ದುಕೊಳ್ತಾರೆ, ವಶಪಡಿಸಿಕೊಳ್ತಾರೆ, ಭೂಮಾರ್ಗವನ್ನು ಮುಚ್ಚುತ್ತಾರೆ. ಆಗ ಹೊಸ ಜಲಮಾರ್ಗದ ಅನ್ವೇಷಣೆ, ಭೂಮಾರ್ಗ ಮುಚ್ಚಿದ್ರಿಂದ ಹೊಸ ದಾರಿಯನ್ನ ಸಂಶೋಧಿಸುವಂತಹ ಕಾರ್ಯ ನಡೆಯುತ್ತೆ. ಹಾಗಾಗಿ ಭೌಗೋಳಿಕ ಅನ್ವೇಷಣೆಗಳು ಆರಂಭ ಆಗೋದಕ್ಕೆ ಈ ಘಟನೆ ಕಾರಣವಾಗುತ್ತೆ. ಮಧ್ಯಯುಗ ಕೊನೆಗೊಂಡು ಆಧುನಿಕ ಯುಗ ಶುರುವಾಯಿತು ಅಂತ ಕೂಡ ಕೆಲವರು ಅಭಿಪ್ರಾಯವನ್ನ ಪಡ್ತಾರೆ. ಅದೇನೇ ಇರಲಿ, ಮೂರು ಸಾಲುಗಳು ನಮ್ಗೆ ಬೇಕು. ಪ್ರಸ್ತುತ ಇದನ್ನ ಇಸ್ತಾಂಬುಲ್ ಅಂತ ಕರೀತಾರೆ, ಟರ್ಕಿ ದೇಶದಲ್ಲಿದೆ. ಇನ್ 1453 ಅಟೋಮನ್ ಟರ್ಕ್ಸ್ ಕಾಂಕರ್ಡ್ ಕಾನ್ಸ್ಟಾಂಟಿನೋಪಲ್. ಅದನ್ನ ಫಾಲ್ ಆಫ್ ಕಾನ್ಸ್ಟಾಂಟಿನೋಪಲ್ ಅಂತ ಕರೀತಾರೆ. ಕಾಲಾನುಕ್ರಮದಲ್ಲಿ ಕೇಳ್ತಾರೆ ಫಾಲ್ ಆಫ್ ಕಾನ್ಸ್ಟಾಂಟಿನೋಪಲ್, ಒನ್ ಆಫ್ ದ ಇಂಪಾರ್ಟೆಂಟ್ ಇವೆಂಟ್. 1453ರಲ್ಲಿ ಅಟೋಮನ್ ಟರ್ಕರಿಂದ ಕಾನ್ಸ್ಟಾಂಟಿನೋಪಲ್ ವಶ ಆಗತ್ತೆ, ಭೂಮಾರ್ಗವನ್ನು ಮುಚ್ಚುತ್ತಾರೆ. ಆಗ ಜಲಮಾರ್ಗಗಳ ಅನ್ವೇಷಣೆ ಆರಂಭ ಆಗತ್ತೆ, ಬೇರೆ ಬೇರೆ ದೇಶಗಳಿಗೆ ಜಲಮಾರ್ಗಗಳನ್ನ ಶೋಧಿಸ್ತಾರೆ. ಹೀಗೆ ಹತ್ತನೆಯ ಸ್ಥಳವಾಗಿ ನಾವು ಕಾನ್ಸ್ಟಾಂಟಿನೋಪಲ್ ಬಗ್ಗೆ ತಿಳ್ಕೊಂಡಿದ್ದೀವಿ. ಕಾನ್ಸ್ಟಾಂಟಿನೋಪಲ್ ಅನ್ನ ಪ್ರಪಂಚದ ನಕ್ಷೆಯಲ್ಲಿ ನಾವು ಎಲ್ಲಿ ಗುರುತಿಸಬೇಕು ಅನ್ನೋದನ್ನ ಕೂಡ ಕಲ್ತ್ಕೊಳ್ಳೋಣ. ಕಾನ್ಸ್ಟಾಂಟಿನೋಪಲ್ ಬಗ್ಗೆ ಎರಡು ಸಾಲುಗಳು ಬರ್ಕೊಂಡ್ರಿ ಅಲ್ವಾ, ಇಸ್ತಾಂಬುಲ್ ಅಂತ ಕರೀತಾರೆ, ಟರ್ಕಿಯಲ್ಲಿದೆ, ಎರಡೇ ಸಾಕು. ಮೂರನೆಯ ವಾಕ್ಯ ಬೇಕಾದ್ರೆ ನೀವು ಬರ್ಕೊಳ್ಬಹುದು. 1453ರಲ್ಲಿ ಅಟೋಮನ್ ಟರ್ಕರು ಈ ನಗರವನ್ನ ವಶಪಡಿಸಿಕೊಂಡು ಭೂಮಾರ್ಗವನ್ನ ಮುಚ್ಚುತ್ತಾರೆ. ಕಾಲಾನುಕ್ರಮದ ದೃಷ್ಟಿಯಿಂದ ಫಾಲ್ ಆಫ್ ಕಾನ್ಸ್ಟಾಂಟಿನೋಪಲ್ ಬಹಳ ಮಹತ್ವದು. ಹತ್ತನೆಯ ಸ್ಥಳವಾಗಿ ನಾವು ಗಮನಿಸ್ತಾ ಇದ್ದೀವಿ ಪ್ರಪಂಚದ ನಕ್ಷೆಯಲ್ಲಿ ಕಾನ್ಸ್ಟಾಂಟಿನೋಪಲ್ ಅನ್ನ ಎಲ್ಲಿ ಬಿಡಿಸ್ಕೊಳ್ಬೇಕು ಅಂತ. ಹತ್ತನೆಯ ಸ್ಥಳವಾಗಿ ಕಾನ್ಸ್ಟಾಂಟಿನೋಪಲ್. ಅಲ್ಲಿಗೆ ನಾವು 10 ಸ್ಥಳಗಳನ್ನ ಅರ್ಧ ದಾರಿಯನ್ನ ಕ್ರಮಿಸಿದೀವಿ. 10 ಸ್ಥಳಗಳನ್ನ ಎಲ್ಲಿ ಬಿಡಿಸ್ಕೊಳ್ಬೇಕು, ಅವುಗಳ ಎರಡು ಐತಿಹಾಸಿಕ ಮಹತ್ವಗಳು ಯಾವ್ಯಾವುದು ಅನ್ನೋದನ್ನ ಸುದೀರ್ಘವಾಗಿಯೇ ಅಭ್ಯಾಸವನ್ನ ಮಾಡಿದೀವಿ. ಸರಣಿಯನ್ನ ಮುಕ್ತಾಯಗೊಳಿಸುವ ಪೂರ್ವದಲ್ಲಿ ಒಂದು ಸಲ ಎಲ್ಲಾ 10 ಪ್ಲೇಸ್ಗಳನ್ನ ನೋಡೋಣ. ಆ ಪ್ಲೇಸ್ಗಳನ್ನ ಸರಿಯಾಗಿ ನೀವು ಅಬ್ಸರ್ವ್ ಮಾಡಿದಿರೋ ಇಲ್ವೋ ಅನ್ನೋದನ್ನ ನಿಮ್ಗೆ ನೀವೇ ಪ್ರಶ್ನೆ ಹಾಕೊಳ್ಳಿ. ಮೊದಲನೇದಾಗಿ ನಾವು ನೋಡಿದ್ದು ಕೇಪ್ ಆಫ್ ಗುಡ್ ಹೋಪ್ ಅನ್ನ, ಆಮೇಲೆ ನಾವು ಅಧ್ಯಯನ ಮಾಡಿದ್ದು ಅಲೆಕ್ಸಾಂಡ್ರಿಯಾವನ್ನ, ಆ ನಂತರದಲ್ಲಿ ನಾವು ಅಧ್ಯಯನ ಮಾಡಿದ್ದು ನ್ಯೂಯಾರ್ಕ್ ನಗರವನ್ನ, ಅಮೆರಿಕಾದಲ್ಲಿರುವಂತಹ ನ್ಯೂಯಾರ್ಕ್ ಅನ್ನ ಅಭ್ಯಾಸ ಮಾಡಿದ್ವಿ. ಮೂರನೇದಾಗಿ, ನಾಲ್ಕನೇದಾಗಿ ನಾವು ಮಾಸ್ಕೋವನ್ನ ಅಭ್ಯಾಸ ಮಾಡಿದ್ವಿ. ಐದನೇದಾಗಿ ಹಿರೋಶಿಮಾವನ್ನ ಅಭ್ಯಾಸ ಮಾಡಿದ್ವಿ. ಐದನೆಯ ಸ್ಥಳವಾಗಿ ಹಿರೋಶಿಮಾ, ಆರನೆಯ ಸ್ಥಳವಾಗಿ ನಾವು ನಾಗಾಸಾಕಿಯನ್ನ ಅಧ್ಯಯನ ಮಾಡಿದ್ವಿ. ಹಿರೋಶಿಮಾ ಮತ್ತು ನಾಗಾಸಾಕಿಗಳು ಜಪಾನ್ ದೇಶದಲ್ಲಿದ್ದಾವೆ ಅಂತ ತಿಳ್ಕೊಂಡ್ವಿ. ಆ ನಂತರದಲ್ಲಿ ಏಳನೆಯ ಪ್ಲೇಸ್ ಆಗಿ ಮೆಕ್ಕಾವನ್ನ ಅಧ್ಯಯನ ಮಾಡಿದ್ವಿ. ಪ್ಲೇಸ್ ನಂಬರ್ 7 ಅಲ್ಲಿ ಮೆಕ್ಕಾ ಬಗ್ಗೆ ತಿಳ್ಕೊಂಡ್ವಿ. ಪ್ಲೇಸ್ ನಂಬರ್ 8ಕ್ಕೆ ಬಂದಾಗ ಬ್ಯಾಬಿಲೋನಿಯಾದ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ, ಬ್ಯಾಬಿಲೋನಿಯಾವನ್ನ ಗುರುತಿಸಕ್ ಕಲ್ತ್ಕೊಂಡ್ವಿ. ಆ ನಂತರ ಬ್ಯಾಬಿಲೋನಿಯಾ ಮತ್ತು ಅಲೆಕ್ಸಾಂಡ್ರಿಯಾದ ಮಧ್ಯದಲ್ಲಿ ಬರುವಂತಹ ಜೆರೂಸಲೇಮ್ ಬಗ್ಗೆ ತಿಳ್ಕೊಂಡ್ವಿ. ಪ್ಲೇಸ್ ನಂಬರ್ 9 ಅಲ್ಲಿ ಜೆರೂಸಲೇಮ್.
ಹಾಗೂ ಜೆರುಸಲೆಂನ ಉತ್ತರದಲ್ಲಿ ಬರುವಂತಹ ಕಾನ್ಸ್ಟಾಂಟಿನೋಪಲ್ ಅನ್ನ ನಾವು ಹತ್ತನೆಯ ಸ್ಥಳವಾಗಿ ಅಭ್ಯಾಸವನ್ನ ಮಾಡಿದ್ವಿ. ಹೀಗೆ ಹತ್ತು ಸ್ಥಳಗಳನ್ನ ನಾವು ಈ ಮೊದಲ ಸರಣಿಯಲ್ಲಿ ಅಭ್ಯಾಸ ಮಾಡಿದೀವಿ. ಇದನ್ನ ಸರಿಯಾಗಿ ಬಿಡಿಸ್ಕೊಳ್ಳೋದಕ್ಕೆ ನೀವು ಕಲ್ತ್ಕೊಳ್ತೀರಿ ಹಾಗೂ ಎರಡೆರಡು ಐತಿಹಾಸಿಕ ಮಹತ್ವ ಬರೆಯುವುದನ್ನು ಅಭ್ಯಾಸ ಮಾಡ್ತೀರಿ ಅಂತ ಭಾವಿಸ್ತಾ ನಾವು ಮೊದಲನೆಯ ಸರಣಿಯನ್ನ ನಕ್ಷಾ ಕಾರ್ಯದ ಮೊದಲನೆಯ ಸರಣಿಯನ್ನ ಮುಕ್ತಾಯಗೊಳಿಸೋಣ. ಇದುವರೆಗೆ ನೀವು ಏನು ನಕ್ಷೆಯ ನಿಯಮಾವಳಿಗಳು ಹಾಗೂ ಪ್ರಶ್ನೆಗಳನ್ನು ತೆಗೆಯುವಾಗ ಯಾವೆಲ್ಲ ನಿಯಮಗಳನ್ನು ಅನುಸರಿಸುತ್ತಾರೆ ಅವೆಲ್ಲವನ್ನ ತಿಳ್ಕೊಂಡಿದ್ದೀರಿ. ಹತ್ತು ಸ್ಥಳಗಳನ್ನ ಎರಡು ಮೂರು ಸಲ ನೀವು ಪುನರಾವರ್ತನೆ ಮಾಡಬೇಕು, ಅದನ್ನ ಮರಳಿ ಮರಳಿ ಬಿಡಿಸಬೇಕು. ಒಂದು ನಾಲ್ಕೈದು ಪ್ರಪಂಚದ ನಕ್ಷೆಯನ್ನ ನಿಮ್ಮ ಹತ್ರ ಇಟ್ಕೊಂಡು ಅದನ್ನ ಮತ್ತೆ ಮತ್ತೆ ಬಿಡಿಸುವ ಮೂಲಕವಾಗಿ ಹತ್ತು ಸ್ಥಳಗಳನ್ನ ಕಲ್ತ್ಕೊಳ್ತೀರಿ ಹಾಗೂ ಅವುಗಳ ಐದು ಐತಿಹಾಸಿಕ ಮಹತ್ವಗಳನ್ನ, ಈ ಹತ್ತು ಸ್ಥಳಗಳ ಎರಡೆರಡು ವಾಕ್ಯಗಳ ಐತಿಹಾಸಿಕ ಮಹತ್ವವನ್ನು ಕೂಡ ಅಭ್ಯಾಸ ಮಾಡ್ತೀರಿ ಅಂತ ಭಾವಿಸ್ತಾ ಹಾಗೂ ಹತ್ತು ಅಂಕಗಳ ಒಂದು ಪ್ರಶ್ನೆಗೆ ಸಂಪೂರ್ಣವಾದಂತಹ ತಯಾರಿಯೊಂದಿಗೆ ನಾವು ಪರೀಕ್ಷೆಗೆ ಹೋಗೋಣ. ನೀವು ಹೋಗ್ತೀರಿ ಸುಸಜ್ಜಿತರಾಗಿ ಅಂತ ಭಾವಿಸ್ತಾ ನಾವು ಮೊದಲನೆಯ ಸರಣಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಟೇಕ್ ಕೇರ್, ಧನ್ಯವಾದಗಳು.